ಇದು SS ಡಿಜಿಟಲ್ ಚಾನೆಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ. ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಆರ್ಜೆ ಮಂಜು ಹಿರೋಳಿ. ಕಲಬುರಗಿ ನಗರದ ಡಾಕ್ಟರ್ SM ಪಂಡಿತ ರಂಗಮಂದಿರದಲ್ಲಿ ಇಂದು ಬಲವರ್ಧನೆಗಾಗಿ ಭೀಮ ಸಮಾವೇಶ ಜರುಗಿತು. ಬಲವರ್ಧನೆಗಾಗಿ ಭೀಮ ಸಮಾವೇಶವು ಬುಧವಾರ ದಿನಾಂಕ 28 ಫೆಬ್ರವರಿ 2024 ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಡಾಕ್ಟರ್ SM ಪಂಡಿತ ರಂಗಮಂದಿರದಲ್ಲಿ ಜರುಗಿತು. ಈ ಸಮಾವೇಶದಲ್ಲಿ ವಕ್ತಾರರಾಗಿ ಸಾಮಾಜಿಕ ಕಾರ್ಯಕರ್ತರಾದ ವಾದಿರಾಜ ಸಾಮರಸ್ಯ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕಲಬುರಗಿಯ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಉಮೇಶ್ ಜಾಧವ್, ಕೋಲಾರದ ಲೋಕಸಭಾ ಸದಸ್ಯರಾದ ಎಸ್ ಮುನಿಸ್ವಾಮಿ, ಬಿಜೆಪಿ ಕರ್ನಾಟಕದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಎನ್ ಮಹೇಶ್, ಬಿಜೆಪಿಯ ಹಿರಿಯ ನಾಯಕರು ಹಾಗೂ ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್, ಚಿಂಚೋಳಿಯ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್, ಕಲಬುರಗಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದ ವಿಶಾಲ್ ದರ್ಗಿ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಅಮರನಾಥ್ ಪಾಟೀಲ್, ಬಿಜೆಪಿ ಒಬಿಸಿ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅವಣ್ಣ ಮ್ಯಾಕೇರಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ಬಿಜೆಪಿ SC ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಅಂಬರಾಯ ಅಷ್ಟಗಿ, ಕಲಬುರಗಿಯ ಬಿಜೆಪಿಯ ಮುಖಂಡರಾದ ಆರ್ ರುದ್ರಯ್ಯ, ಬಿಜೆಪಿ SC ಮೋರ್ಚಾದ ರಾಜ್ಯ ಕಾರ್ಯದರ್ಶಿಗಳಾದ ಪರಮಾನಂದ ಮೈಸೂರ್, ಬಿಜೆಪಿ ಕಲಬುರಗಿಯ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಸವರಾಜ್ ಬೆಣ್ಣೂರ್, ಬಿಜೆಪಿ SC ಮೋರ್ಚಾದ ಮಾಜಿ ರಾಜ್ಯ ಉಪಾಧ್ಯಕ್ಷರಾದ ಧರ್ಮಣ್ಣ ಇಟಗ ಹಾಗೂ ಬಿಜೆಪಿ ಕಲಬುರಗಿ ನಗರ ಜಿಲ್ಲೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಯೋಗಿ ನಾಗನಹಳ್ಳಿ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಬಿಜೆಪಿ SC ಮೋರ್ಚಾ ಕಲಬುರಗಿಯ ಜಿಲ್ಲಾಧ್ಯಕ್ಷರಾದ ಮರೆಪ್ಪ ಬಡಿಗೇರ್ ವಹಿಸಿದ್ದರು. ಬಿಜೆಪಿ SC ಮೋರ್ಚಾ ಕಲಬುರಗಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಾಂತವೀರ ಎಂ ಬಡಿಗೇರ್ ವಕೀಲರು, ಬಿಜೆಪಿ ಕಲಬುರಗಿಯ ಜಿಲ್ಲಾ ಕಾರ್ಯದರ್ಶಿಗಳಾದ ಸಂತೋಷ್ ಹಾದಿಮನಿ ಹಾಗೂ ಬಿಜೆಪಿ SC ಮೋರ್ಚಾ ಕಲಬುರಗಿಯ ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಣೋಜಿ ದೊಡ್ಡಮನಿ ನಿರೂಪಣೆ ಮಾಡಿದರು. ಇವತ್ತು ಈ ಕಾರ್ಯಕ್ರಮ ಕೂಡ ನಾನು ಸ್ವಲ್ಪ ಜಲ್ದಿ ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಸರಡಿಗೆ ಗ್ರಾಮದಲ್ಲಿ ಒಂದು ಬೇರೆ ಕಾರ್ಯಕ್ರಮಗಳಿಂದ ಮಾಲಿಕೆ ಸಾಹೇಬರು, MP ಸಾಹೇಬರು ಕೂಡ ಅಲ್ಲಿಗೆ ಆಗಮಿಸಿದರು. ಆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಅಟೆಂಡ್ ಮಾಡಿ ಬರಲು ತಡವಾಯಿತು. ತಮ್ಮೆಲ್ಲರಲ್ಲಿ ಕೂಡ ಕ್ಷಮೆ ಕೇಳ್ತೇನೆ ಅಂತಕ್ಕಂಥ ಕೂಡ ಇವತ್ತು ಹೇಳಬೇಕಾಗಿದೆ. ಈಗಾಗಲೇ ಮಾಲಿಕೆ ಸಾಹೇಬರು ಬಹಳ ಸವಿಸ್ತಾರವಾಗಿ ಮುನಿಸ್ವಾಮಿ ಅಣ್ಣವರು ಮತ್ತು ಅನೇಕ ಹಿರಿಯರು ಕೂಡ ಮಾತನಾಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ನಾವು ಕೂಡ ವೇದಿಕೆ ಮೇಲೆ ನಿಂತು ಎರಡು ಬಾರಿ ಶಾಸಕರಿಗೆ, ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಆಗಬೇಕಾದ್ರೆ ಯಾರಾದ್ರೂ ಕೂಡ ಕಾರಣೀಭೂತರು, ಯಾರಾದರೂ ಕೂಡ ಆಶೀರ್ವದಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಅಂತ ಕೂಡ ನಾವು ಹೇಳಬೇಕಾಗಿದೆ. ಯಾಕಂದ್ರೆ ಇವತ್ತು ಅವ್ರು ಕೊಟ್ಟಂತ ಯಾವುದೇ ಒಂದು ಜಾತಿ ಕೊಟ್ಟಂತ ಸಂವಿಧಾನ ಅಲ್ಲ, ಇಡೀ ನಮ್ಮ ದೇಶಕ್ಕೆ ಕೊಟ್ಟಂತ ಸಂವಿಧಾನ. ಇವತ್ತು ಯಾರೇ ಏನೇ ಮಾಡಬೇಕಾದ್ರೂ ಕೂಡ ಅವ್ರ ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇವತ್ತು ಅನೇಕರು ಕೂಡ ಕಾಂಗ್ರೆಸ್ ಪಕ್ಷದಾಗಿದ್ದಂಥವ್ರು ಅನೇಕ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿ ಯಾವುದೋ ರೀತಿಯಲ್ಲಿ ಗೊಂದಲಗಳ ಮಾಡಿ ಅವತ್ತು ಇವತ್ತಿನ ದಿನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅತಿ ಗೌರವ ನೋಡಿದಂಥ ಪಕ್ಷ ಯಾವುದಿದ್ರು ಭಾರತೀಯ ಜನತಾ ಪಕ್ಷ ಅಂತ ಕೂಡ ಈಗಾಗಲೇ ಮಾಲಿಕೆ ಸಾಹೇಬರು ಕೂಡ ಹೇಳಿದ್ದಾರೆ. ಇವತ್ತು ನಾವು ಕೂಡ ಇವತ್ತು ಅವ್ರ ಮಾರ್ಗದರ್ಶನ ಅವ್ರು ಪಟ್ಟಂತ ಏನು ನಮಗೆ ಆಶೀರ್ವಾದ ಅದ, ಆ ಆಶೀರ್ವಾದ ಮುಖಾಂತರ ನಾವೆಲ್ಲರೂ ಕೂಡ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಈಗಾಗಲೇ ಯಾಕೆ ನಮಗೆ ತೊಂದರೆ ಇದೆ ಅಂತಕ್ಕಂಥ ಕೂಡ ಮಾಲಿಕೆ ಸಾಹೇಬರು ಕೂಡ ಹೇಳಿದ್ದಾರೆ. ಆದ್ರೆ ನಮ್ಮಲ್ಲಿ ಒಗ್ಗಟ್ಟಾಗಿ ಯಾವುದ್ಯಾವುದೋ ಒಂದು ಜಾತಿ ಒಳಗೆ ಜಗಳ ಹಚ್ಚತಕ್ಕಂಥದ್ದು, ಈ ಪಾರ್ಟಿದವರು ಯಾವ ಪಾರ್ಟಿದವರು ಅಂತಕ್ಕಂಥ ಕೂಡ ಎಲೆಕ್ಷನ್ ಬಂದಂತಲ್ಲಿ ಇವತ್ತು ಅನೇಕ ಎಲ್ಲರೂ ಕೂಡ ವೋಟಿಂಗ್ ಮಾಡ್ತಕ್ಕಂಥ ಜನ ಅನೇಕ ಭಾಳ ಹುಷಾರಿಂದ ವೋಟಿಂಗ್ ಮಾಡ್ತಕ್ಕಂಥ ಜನಗಳು ಇವತ್ತು ಬಂದಿದ್ದಾವೆ. ಅದು ಯಾರಾದರೂ ಕೂಡ ಕಾರ್ಯಕರ್ತರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಇವತ್ತು ನಾವು ವೋಟಿಂಗ್ ಮಾಡ್ತಕ್ಕಂಥದ್ದು ನಾವು ಕಲಿತಿದ್ದೇವೆ. ಆದರೂ ಇವತ್ತಿನ ದಿನದಲ್ಲಿ ನಾವು ಇದಕ್ಕೆಲ್ಲನೂ ಕೂಡ ಮುಂತೋದಾಗ ಇವತ್ತು
ಭಾರತೀಯ ಜನತಾ ಪಕ್ಷದಲ್ಲಿ ಅತಿ ಗೌರವದಿಂದ ಪ್ರೀತಿಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡ್ಕೊಂಬಂತ ಪಕ್ಷದ ಭಾರತೀಯ ಜನತಾ ಪಕ್ಷ ಅಂತ ಕೂಡ ಇನ್ನೊಂದ್ಸರ್ತಿ ನಾನು ಹೇಳ್ಬೇಕಾಗಿದೆ. ಇವತ್ತು ಅನೇಕರು ಕೂಡ ನಾನು ಯಾವತ್ತು ಮಹೇಶ್ ಅಣ್ಣವ್ರ ಜೊತೆಯಾಗಿ ನಾನು ಹೌಸ್ನಾಗ ಕೂತ್ರು ಅವ್ರ ಮಗದಲ್ಲಿಗೂ ಕೂಡ್ತಿದ್ದೆ ನಾನು ಜಾಸ್ತಿ ಅಣ್ಣ ಇದು ವಿಷಯ ಇದ್ರೆ ಏನು ಮಾತಾಡಬೇಕು ಹೆಂಗೆ ಮಾತಾಡ್ಬೇಕು ಅಂತೇಳಿ. ಇವತ್ತು ಕೂಡ ಜನರು ನಮ್ಮ ಮನೆ ಪಾರ್ಟಿ ಆಫೀಸ್ದಲ್ಲಿ ಹೋದಾಗ ಮಹೇಶ್ ಅಣ್ಣ ಹೇಳ್ತಾ ಇದ್ದರು ಈ ರೀತಿಯಾದ ನೀವು ಯಾಕೆ ಮಾತಾಡೋಂಗಿಲ್ಲ, ನೀವು ಯಾಕೆ ಸುಮ್ಮನೆ ಕೊಡ್ತೀರಿ, ಇವೆಲ್ಲ ಕೂಡ ನೀವು ಮಾತಾಡ್ಬೇಕಂತೇಳಿ ಇವತ್ತು ಹೊರಗಡೆ ಇದ್ದರೂ ಕೂಡ ನಮ್ಮ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಏನು ಮಹೇಶ್ ಅಣ್ಣ ನೇತೃತ್ವರು ಕೂಡ ನಾವು ಇದ್ದೀವಿ ಅಂತಕ್ಕಂಥ ಕೂಡ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಇವತ್ತು ನೋಡಿ 1928ರಲ್ಲಿ ಸೈಮನ್ ಆಯೋಗ ಬಂತು. ಸೈಮನ್ ಆಯೋಗದ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಯಸ್ಕ ಮತದಾನ ಪದ್ಧತಿಯನ್ನು ತಗೋಬನ್ನಿ ಅಂತ ಹೇಳಿದ್ರು ಬ್ರಿಟಿಷರಿಗೆ. ವಯಸ್ಕ ಮತದಾನ ಪದ್ಧತಿ ಅಂದರೆ 21 ವರ್ಷ ವಯಸ್ಸಾದಂಥ ಎಲ್ಲರಿಗೂ, ಜಾತಿ ಭೇದವಿಲ್ಲದೆ, ವರ್ಗ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ ಎಲ್ಲರಿಗೂ ಮತದಾನದ ಹಕ್ಕನ್ನು ಕೊಟ್ಟರೆ ಅದು ನಿಜವಾದ ಪ್ರಜಾಪ್ರಭುತ್ವ. ಸೊ ಹಾಗಾಗಿ ವಯಸ್ಕ ಮತದಾನ ಪದ್ಧತಿಯನ್ನು ತಗೋಬನ್ನಿ ಅಂತ ಹೇಳಿದ್ರು. ಇದು ಒಳ್ಳೆಯದೋ ಕೆಟ್ಟದೋ? ಒಳ್ಳೇದಲ್ವಾ. ಯಾಕೆಂದ್ರೆ ಅಲ್ಲಿವರೆಗೆ ಮತದಾನದ ಹಕ್ಕು ಯಾರಿಗಿತ್ತು ಅಂದರೆ ಜಮೀನ್ದಾರರಿಗೆ, ಪದವೀಧರರಿಗೆ, ಸರ್ಕಾರಕ್ಕೆ ತೆರಿಗೆ ಕಟ್ಟೋರಿಗೆ. ಈ 3 ಜನ ಯಾರು ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ. ಉಳಿದವ್ರು ಯಾರಿಗೂ ಮತದಾನದ ಹಕ್ಕಿಲ್ಲ. ಬಾಬಾ ಸಾಹೇಬರು ಬ್ರಾಹ್ಮಣರಿಂದ ಹಿಡಿದು ಅಸ್ಪೃಶ್ಯರವರೆಗೆ ಇರ್ತಕ್ಕಂಥ ಎಲ್ಲರಿಗೂ ಮತದಾನದ ಹಕ್ಕನ್ನು ಕೊಡಬೇಕು ಅಂತ ಬ್ರಿಟಿಷರ ಮುಂದೆ ವಾದ ಮಾಡಿದಾಗ ಇದನ್ನ ವಿರೋಧ ಮಾಡಿದವ್ರು ಯಾರು ಗೊತ್ತಾ? ಜವಾಹರಲಾಲ್ ನೆಹರು ಅವರ ಅಪ್ಪ ಮೋತಿಲಾಲ್ ನೆಹರು. ಮೋತಿಲಾಲ್ ನೆಹರು ನೇತೃತ್ವದಲ್ಲಿ ಕಾಂಗ್ರೆಸ್ನವರು ಒಂದು ಸಮಿತಿ ಮಾಡಿಕೊಂಡು ಸೈಮನ್ ಆಯೋಗಕ್ಕೆ ಮನವಿ ಏನು ಕೊಡ್ತಾರೆ ಅಂದರೆ ವಯಸ್ಕ ಮತದಾನ ಪದ್ಧತಿ ಈಗ ಬೇಡ ಅಂತ. ನಿಮಗೆ ಮತದಾನದ ಹಕ್ಕನ್ನು ಕೊಡೋದು ಬೇಡ ಅಂದವ್ರಿಗೆ ನೀವು ಮತದಾನ ಮಾಡ್ತೀರಾ? ಕೊನೆಗೆ ಮರ್ಯಾದೆ ಹೋಗುತ್ತೆ ಅಂತ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಗಾಂಧಿ ನೆಹರು ಎಲ್ಲ ಒಪ್ಕೊಂಡ್ರು. 1935ರ ಕಾಯ್ದೆನಲ್ಲಿ ನಮಗೆ ಮತದಾನದ ಹಕ್ಕು ಬಂತು. ಇದು ನಡೆದಿರೋ ಘಟನೆ. ಈಗ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಮಾತಾಡ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಏನ್ ಹೇಳ್ಬೇಕು ಇವ್ರಿಗೆ? ಇದೆಲ್ಲವನ್ನ ಆಲೋಚನೆ ಮಾಡಬೇಕು, ಪ್ರಶ್ನೆ ಮಾಡಬೇಕು. ಯಾರಿಗೋಸ್ಕರ ಅಂದರೆ ಭಾರತದ ಎಲ್ಲ ಶೋಷಿತ ವರ್ಗಗಳನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಿಡುಗಡೆ ಮಾಡಲಿಕ್ಕೆ ಈ ಶೋಷಿತ ವರ್ಗಗಳು ಪರ್ಯಾಯ ರಾಜಕೀಯ ನಾಯಕರನ್ನು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ, ಪರ್ಯಾಯ ರಾಜಕೀಯ ಶಕ್ತಿಗಳು ಸೃಷ್ಟಿಯಾಗಬೇಕು. ನರೇಂದ್ರ ಮೋದಿ ಅಂತಹ ರಾಜಕೀಯ ಶಕ್ತಿಗಳು ಸೃಷ್ಟಿಯಾಗಬೇಕು. ಯಾಕೆಂದರೆ ನರೇಂದ್ರ ಮೋದಿ ರಾಜಕೀಯ ಹಿನ್ನೆಲೆಯಿಂದ ಬಂದವರಲ್ಲ, ರಾಜಕೀಯನೇ ಗೊತ್ತಿಲ್ಲ ಅವ್ರಿಗೆ. ಅವರೊಬ್ಬರು ಮಿಷನರಿ ಪ್ರಧಾನಿ ಆದರು. ಅಂತಹ ಅದ್ಭುತಗಳು ದೇಶದಲ್ಲಿ ಜರುಗಬೇಕು. ಅಂತಹ ಅದ್ಭುತ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಲಬುರಗಿ ಲೋಕಸಭೆಯಲ್ಲಿ ನಡಿಬೇಕು. ಈ ಪೊಲಿಟಿಕಲ್ ಯಜಮಾನಿ ಇದೆಯಲ್ಲ, ರಾಜಕೀಯ ಯಜಮಾನಿಕೆ, ನಾನಾದ್ಮೇಲೆ ನನ್ನ ಮಗ ಆದ್ಮೇಲೆ ಮೊಮ್ಮಗ ಅನ್ನೋ ಯಜಮಾನಿಕೆ, ಮಕ್ಕಳು ಮೊಮ್ಮಕ್ಕಳಿಲ್ಲ ಅಂದ್ರೆ ಅಳಿ ಹಾಕ್ಬೇಕು ಅನ್ನೋದಿದೆಯಲ್ಲ, ಈ ರಾಜಕೀಯ ಯಜಮಾನಿಕೆಯನ್ನ ಕಿತ್ತು ಬಿಸಾಕ್ಬೇಕು. ಆವಾಗ ಬಾಬಾ ಸಾಹೇಬರಿಗೆ ಸಂತೋಷ ಆಗೋದು. ಅಂತಹ ಪ್ರಕ್ರಿಯೆಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೈ ಹಾಕಿದರೆ ನಡೀತಾ ಇದೆ. ವಿಲವಿಲ ವಿಲವಿಲ ಅಂತ ಒದಾಡ್ತಿದ್ದಾರೆ ರಾಹುಲ್ ಗಾಂಧಿಯವರು, ವಿಲವಿಲ ಅಂತ ಒದಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಿಂದ ಕೇರಳಕ್ಕೆ, ಕೇರಳದಿಂದ ಕರ್ನಾಟಕಕ್ಕೆ ಓಡಾಡ್ತಾ ಇದ್ದಾರೆ. ಕ್ಲಿನ್ಸಿಂಗ್ ಆಫ್ ಡೆಮೊಕ್ರೆಟಿಕ್ ಪ್ರೋಸೆಸ್ ಇಸ್ ಹ್ಯಾಪನಿಂಗ್ ಅಂಡರ್ ದ ಲೀಡರ್ಶಿಪ್ ಆಫ್ ನರೇಂದ್ರ ಮೋದಿ. ಪ್ರಜಾಪ್ರಭುತ್ವವನ್ನು ಶುದ್ಧ ಮಾಡ್ತಕ್ಕಂತಹ ಪ್ರಕ್ರಿಯೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ದೇಶದಲ್ಲಿ ನಡೀತಾ ಇದೆ. ಈ ಪ್ರಕ್ರಿಯೆಗೆ ಚಾಲಕ ಶಕ್ತಿ ಆಗಬೇಕಾಗಿರೋದು ಯಾರು ಅಂತಂದರೆ ದಲಿತ ವರ್ಗಗಳು. ಅನ್ಫಾರ್ಚುನೇಟ್ಲಿ ದಲಿತ ವರ್ಗಗಳು ಬಿ ಜೆ ಪಿ ನೋಡಿದ್ರೆ ಇತ್ತ ತಿರ್ಕೋತಾರೆ. ಹಿಂಗೆ ರೀಸನ್ ಏನು ಅಂದರೆ ಕಾಂಗ್ರೆಸ್ನವ್ರು ಕಿವಿ ಊದ್ಬಿಟ್ಟಿದ್ದಾರೆ.
ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾವಣೆ 10 ವರ್ಷದಿಂದ ಇದ್ದಾರೆ, ಏನು ಬದಲಾವಣೆ ಮಾಡಿದ್ದಾರೆ? ಬಿಜೆಪಿ ಅಲ್ಲ, ಹರಿಹರ ಬ್ರಹ್ಮ ಬಂದ್ರೂ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ. ಅದೇನು ಮಗ್ಗಿ ಪುಸ್ತಕನ? ಸಂವಿಧಾನ ಬದಲಾವಣೆ ಮಾಡಕ್ಕೆ ಅದೇನು ಮಗ್ಗಿ ಪುಸ್ತಕನೇನ್ರಿ? ಪ್ರೈಮರಿ ಸ್ಕೂಲ್ ಸಿಲೆಬಸ್ ಚೇಂಜ್ ಮಾಡಕ್ಕೆ ಸಾಧ್ಯ ಇಲ್ಲ ಅದು. ಆದ್ರಿಂದ ಈ ಅಪಪ್ರಚಾರಗಳಿಗೆ ಕಿವಿ ಕೊಡದೆ ವಾಸ್ತವ ಸಂಗತಿಗಳನ್ನ ಅರ್ಥ ಮಾಡಿಕೊಂಡು ಅದನ್ನು ನಮ್ಮ ಸಮುದಾಯಗಳಿಗೆ ಹೇಳಬೇಕು. ಅದನ್ನು ಹೇಳೋದ್ರ ಮೂಲಕ ಬಾಬಾ ಸಾಹೇಬರ ಕನಸಿನ ಪ್ರಬುದ್ಧ ಭಾರತ ಇದೆಯಲ್ಲ, ಆ ಪ್ರಬುದ್ಧ ಭಾರತವನ್ನು ಕಟ್ಟೋದು. ಪ್ರಬುದ್ಧ ಭಾರತನ ನರೇಂದ್ರ ಮೋದಿ ಅವರು ಏನಂತ ಕರೆದಿದ್ದಾರೆ ಅಂದರೆ ವಿಕಸಿತ ಭಾರತ ಅಂತ. ಪ್ರಬುದ್ಧ ಭಾರತ ಅಂದರೆ ಸಾಮಾಜಿಕ ಆರ್ಥಿಕ ಸಮಾನತೆ ಇರತಕ್ಕಂಥ ಭಾರತ. ವಿಕಸಿತ ಭಾರತ ಅಂದರೆ ಸಾಮಾಜಿಕ ಆರ್ಥಿಕ ಸಮಾನತೆ ಇರತಕ್ಕಂಥ ಭಾರತ. ಆ ಪ್ರಕ್ರಿಯೆಯಲ್ಲಿ ಇಡೀ ದೇಶ ಚಲಿಸ್ತಾ ಇದೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ನೋಡ್ತಾ ಇವೆ ಅದನ್ನು. ಇಂಥ ಪ್ರಕ್ರಿಯೆಗೆ ನಿಮ್ಮೆಲ್ರಿಗೂ ಕೈ ಜೋಡಿಸಿ ಮನವಿ ಮಾಡ್ತೀನಿ. ದಲಿತ ವರ್ಗಗಳು ಚಾಲಕ ಶಕ್ತಿಗಳಾಗಬೇಕು. ಅಂತಹ ಚಾಲಕ ಶಕ್ತಿಗಳಿಗೆ ಒಂದಷ್ಟು ಸ್ಪಷ್ಟನೆಯನ್ನು ಕೊಡಲಿಕ್ಕೆ, ಒಂದಷ್ಟು ಅಭಿಪ್ರಾಯವನ್ನು ರೂಪಿಸ್ಲಿಕ್ಕೆ ಈ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ಬಲವರ್ಧನೆಗಾಗಿ ಭೀಮ ಸಮಾವೇಶ ಮಾಡ್ತಾ ಇದ್ದೀವಿ. ಇದು ಕೇವಲ ಚಲವಾದಿ ಸಮಾಜ ಬಲಗೈ ಸಮಾಜಕ್ಕೋಸ್ಕರ ರೂಪಿಸಿರುವಂಥ ಕಾರ್ಯಕ್ರಮ ಅಲ್ಲ. ಇದು ಎಲ್ಲ ಶೋಷಿತರು, ನಮಗೊಂದು ಗುರಿ ಇದೆ. ವಾದಿರಾಜ್ ಅವ್ರ ಜೊತೆ ನಾವು ಮಾತಾಡಿದ್ದೀವಿ. ಇದೊಂದು ರೌಂಡ್ ಮುಗಿದ ಮೇಲೆ ಚುನಾವಣೆಗಿಂತ ಮೊದಲು 101 ಜಾತಿಗಳು ಎಸ್ಸಿನಲ್ಲಿ, 47 ST ಜಾತಿಗಳು, ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟಿ, ಇವ್ರನ್ನೆಲ್ಲ ಒಂದು ಕಡೆಗೆ ಸೇರಿಸಿ ಇದೇ ಸಬ್ಜೆಕ್ಟನ್ನು ಅವ್ರಿಗೂ ಪ್ರೆಸೆಂಟ್ ಮಾಡಬೇಕು, ಅವ್ರಿಗೂ ಹೇಳ್ಕೊಡ್ಬೇಕು. ಆಗ ಒಂದು ಸ್ಪಷ್ಟನೆ ಬರ್ತದೆ, ಆ ಸ್ಪಷ್ಟನೆ ಮಾತಿನ ರೂಪ ಪಡ್ಕೊಳ್ಳುತ್ತೆ, ಆ ಮಾತಿನ ರೂಪ ಒಂದು ಅಭಿಪ್ರಾಯವನ್ನು ರೂಪಿಸುತ್ತೆ, ಆ ಅಭಿಪ್ರಾಯ ಪ್ರಜಾಪ್ರಭುತ್ವದ ಎಲ್ಲ ವಲಸೆಗಳನ್ನು ಕ್ಲೀನ್ ಮಾಡುವಂಥ ಕೆಲಸಕ್ಕೆ ನಾಂದಿ ಆಗುತ್ತೆ. ಆ ದಿಕ್ಕಿನಲ್ಲಿ ನೀವೆಲ್ಲ ಯೋಚನೆ ಮಾಡಬೇಕು. ಇಲ್ಲಿಂದ ಹೋದ್ಮೇಲೆ ಕೂತ್ಕೊಂಡು ಯೋಚನೆ ಮಾಡಿ ನಾನು ಮಾತಾಡಿರೋ ಮಾತನ್ನು. ನಿಮಗೆ ಡೌಟ್ ಇದ್ದರೆ ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ, ಬಾಬಾ ಸಾಹೇಬ್ರ ಬಗ್ಗೆ ಓದ್ಕೊಳ್ಳಿ. ಬಾಬಾ ಸಾಹೇಬ್ರಿ ಯಾವುದೇ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ನರೇಂದ್ರ ಮೋದಿ ಅವರು ಮಾತಾಡಿದ್ರೆ ಕೇಳಿಸ್ಕೊಂಡ್ರ? ಏನು ಮಾತಾಡಿದ್ರು ಅವರು? ಹುಟ್ಟಿನಿಂದ ಸಾಯೋವರೆಗೆ ಎಷ್ಟು ಅವಮಾನ ಅನುಭವಿಸಿದ್ದಾರೆ, ಆ ಅವಮಾನದ ಒಂದು ಅಂಶನೂ ಸಂವಿಧಾನದಲ್ಲಿ ಸೇರಿಸಿಲ್ಲ. ನಮ್ಮಂಥ ಸಾಮಾನ್ಯ ಮನುಷ್ಯರಾಗಿದ್ದರೆ ಎಲ್ಲಾದರೂ ಒಂದು ಕಡೆ ಸೇರಿಸ್ಬಿಡ್ತಿದ್ವಿ ನಮ್ಮ ಅಸಮಾಧಾನನ. ಆದರೆ ಬಾಬಾ ಸಾಹೇಬ್ರ ಕೆಲಸ ಮಾಡಲಿಲ್ಲ. ಕೊನೆಗೆ ಮಾಡಿದ್ದೇನು? ಈ ಸಮಾಜ ಕೊಟ್ಟಿರ್ತಕ್ಕಂಥ ಎಲ್ಲ ವಿಷವನ್ನೇ ತಾನೊಬ್ಬನೇ ನುಂಗಿ ನಮಗೆ ಅಮೃತ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ರು. ನಾನು ಒಂದು ಘಟನೆ ನೆನಪು ಮಾಡಬೇಕಾಗ್ತದೆ. ನಮ್ಮಪ್ಪ ಕಾಂಗ್ರೆಸ್, ನಮ್ಮ ಅಣ್ಣ ಕಾಂಗ್ರೆಸ್, ಪ್ರತಿಯೊಬ್ಬರು ನಮ್ಮ ಮನೆ ನಮ್ಮ ಖಾನ್ದಾನೇ ಕಾಂಗ್ರೆಸ್. ಮಾಲಿಕಾ ಅಣ್ಣವರು ಮತ್ತು ಕೆಲವರು ಅವ್ರಿಗೆ ನಾವು ರೋಲ್ ಮಾಡೆಲ್ ಲೀಡರ್ ಅಂತ ತಿಳ್ಕೊತೀವಿ. ಯಾವಾಗಲೂ ಮಾಲಿಕ ಗೊತ್ತಿದ್ದಾರೆ. ಅವರು ಹೇಳಿದ್ರು, ಜಾಧವ್ ನೀ ಅಲ್ಲಿರೋ ಕಾಂಗ್ರೆಸ್ ನೀ ಬರಬೇಡ, ಆದ್ರೆ ನಿನಗೆ ಮಂತ್ರಿ ಮಾಡಲ್ಲ, ನನಗೆ ಗೊತ್ತದ. ನೀ ಮಂತ್ರಿ ಮಾಡಲ್ಲ, ಮಾಡಲಿಲ್ಲ ಅಂದ್ರೆ ನೀ ವಿಚಾರ ಮಾಡಬೇಕಾಗತ್ತಂತ ನನ್ನ ಮಗ ಅವಿನಾಶನ ಮದುವೆ ಬಂದಿದ್ದ ದಿವಸ ವೇದಿಕೆ ಮೇಲೆ ಬಂದು ಹೇಳಿದ್ರು, ಜಾಧವ್ ಮುಗೀತೆ ಮುಗಿ ನೀವು ಡಿಸೈಡ್, ನೀ ಕಾಂಗ್ರೆಸ್ ಬಿಟ್ಟು ಬರಬೇಕಂತ. ಇಮಿಡಿಯೇಟ್ಲಿ ಆಯಿತು ಅನ್ನೋ ನಿರ್ಣಯ ತಗೊಂಡೆ. ಅದು ಆದಮೇಲೆ ನಮ್ಮ ಮಹೇಶ್ ಅಣ್ಣವರಿಗೆ ನಾನು ನೆನಪು ಮಾಡಬೇಕು. ಅವ್ರಿಗೆ ನೆನಪಿದವ್ರಿಗೆ ಗೊತ್ತಿಲ್ಲ, ನಾನು ಸಾಯತನ ಮರೆಯಲ್ಲ. ಹೃದಯದಿಂದ ಅವ್ರಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ, ಮರ್ಯಾದೆ ಕೊಡ್ತೀನಿ. ನನಗೆ ಏನಾದರೂ ತೊಂದರೆ ಆದಾಗ ಅವ್ರನ್ನ ಸಾಯಕ್ಕೆ ಬರ್ತಾರಂದು ನನಗೆ ಅವ್ರ ಮೇಲೆ ಪೂರ್ತಿ ನಂಬಿಕೆ ಇದೆ. ನಾವು SC ಕಮಿಟಿಯಲ್ಲಿ ನಾವು ಅವ್ರ ಸದಸ್ಯರಾಗಿದ್ದೀವಿ 2018 ಫೆಬ್ರವರಿ ತಿಂಗಳು, ಇದೇ ತಿಂಗಳು. ನಮ್ಮ ಮಾಲಿಕಾಯವರು ನಮಗೆ ಬೇರೆ ಕಡೆ ಅಜ್ಞಾತವಾಸಕ್ಕೆ ಹೋಗಿದ್ದೀವಿ ನಾವು 2 ತಿಂಗಳು.
ಆಮೇಲೆ ನಮಗೆ ವಿಪ್ ಜಾರಿ ಮಾಡಿದ್ರು. ಬೆಂಗಳೂರಿಗೆ ಬಂದಿವಿ ನಾವು, ಎಸ್ ಸಿ ಪಿ ಮೀಟಿಂಗಲ್ಲಿ ಕೂತೀವಿ ನಾವು, ಎಲ್ಲರೂ ನನ್ನ ಕಡೆನೇ ನೋಡ್ಲಿಕ್ಕೆ ಹತ್ತಿದ್ರು. ಇಡೀ ಕರ್ನಾಟಕ ಭಾರತ ದೇಶ ನನಗೆ ಅಂಜ್ಕೋತ ನಾನು ಹೇಳಿದೆ ಮಹೇಶ್ ಅಣ್ಣವರಿಗೆ, ಇವ್ರು ಏನು ಬೈತಾರೋನೋ, ಯಾಕೆಂದ್ರೆ ಇವರು ಮಲ್ಲಿಕಾರ್ಜುನ ಖರ್ಗೆ ಕಮ್ಯುನಿಟಿ ಅದ, ಬಂದು ನನಗೆ ಏನು ಮಾಡ್ತಿರೋ ಅಂಥೇಳಿ ಅವ್ರಿಗೆ ಅಣ್ಣ ನೀನು ಹಿಂಗೆ ಹಿಂಗೆ ನಿರ್ಣಯ ಮಾಡ್ಲಿಕ್ಕತ್ತೇನೆ, ಏಕ್ದಮ್ ನನ್ನ ಹೆಗಲ್ ಮೇಲೆ ಕೈ ಹಾಕಿ ನೀ ಮೊದಲು ಹೋಗಪ್ಪ ನೀ ಇಲ್ಲಿಂದ ಅಂತಂದ್ರು. ಮೊದಲು ಹೋಗಿ ನೀ ಬಿ ಜೆ ಪಿಗೆ ಸೇರು ಅಂತ ಹೇಳಿದವರು ನಮ್ಮ ಎಸ್ ಸಿ ಪಿ ಡಿ ಎಸ್ ಪಿ ಕಮಿಟಿಯಲ್ಲಿ ನಮ್ಮ ಮಹೇಶ್ ಅಣ್ಣ ಅವರು, ನಿಮ್ಗೆ ನೆನಪು ಇರಬೇಕು. ಲಾಸ್ಟ್ ಮೀಟಿಂಗ್ ಆಫ್ ಎಸ್ ಸಿ ಕಮಿ ಎಸ್ ಸಿ ಪಿ ಎಸ್ ಸಿ ನಮ್ಮದು ಲೆಜಿಸ್ಲೇಟಿವ್ ಕಮಿಟಿ ಮೀಟಿಂಗ್ ನಮ್ಮ ಎಲ್ ಎಚ್ ಎಲ್ ಆಯಿತು. ಅವತ್ತಿಂದ ನಮ್ಗೆ ಭಾಳ ದೊಡ್ಡ ಧೈರ್ಯ ಬಂತು. ನಾನೇ ತಿಳ್ಕೊಂಡೆ ಒಂದು ವೇಳೆ ನಾ ಪಾರ್ಟಿ ಬಿಟ್ಟರೆ ಈ ಸಮುದಾಯದವ್ರು ನನ್ನ ಸಂಗಡ ಬರಲ್ಲ ಅಂತೇಳಿ ದೊಡ್ಡ ಹೆದರಿಕೆ ಇತ್ತು ನನಗೆ. ಇದು ನಾನು ಎಂದೂ ಮರೆಯಲ್ಲ ಅಣ್ಣ. ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್ ಸ್ಟೆಪ್ಸ್ ವಿಚ್ ಮೇಡ್ ಅಸ್ ಟು ಟೇಕ್ ಅ ಸ್ಟ್ರಾಂಗ್ ಡಿಸಿಷನ್ ಟು ಜಾಯಿನ್ ಭಾರತೀಯ ಜನತಾ ಪಾರ್ಟಿ. ಹೃದ್ರೋಗ ಹಾಗೂ ಹರ್ನಿಯಾ ಸಮಸ್ಯೆಯ ಮಧ್ಯೆ ಯಶಸ್ವಿ ಹೆರಿಗೆ ಮಾಡುವ ಮೂಲಕ ಕಲಬುರಗಿಯ ಸನ್ರೈಸ್ ಆಸ್ಪತ್ರೆಯ ತಜ್ಞ ವೈದ್ಯರ ತಂಡ ಅದ್ಭುತ ಸಾಧನೆ ಮಾಡಿದೆ. ಹೃದ್ರೋಗ ಹಾಗೂ ಹರ್ನಿಯಾ ಸಮಸ್ಯೆಯಿಂದ ಬಳಲುತ್ತಿದ್ದ ಗರ್ಭಿಣಿಗೆ ಯಶಸ್ವಿ ಹೆರಿಗೆ ಮಾಡಿಸುವ ಮೂಲಕ ಕಲಬುರಗಿಯ ಸನ್ರೈಸ್ ಆಸ್ಪತ್ರೆಯ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞೆ ಡಾಕ್ಟರ್ ಸನಾ ಫಾತಿಮಾ ಹಾಗೂ ಡಾಕ್ಟರ್ ಸಲ್ಮಾನ್ ಪಟೇಲ್ ನೇತೃತ್ವದ ವೈದ್ಯರ ತಂಡ ಅದ್ಭುತ ವೈದ್ಯಕೀಯ ಸಾಧನೆ ಮೆರೆದಿದೆ. ಬಸವಕಲ್ಯಾಣ ತಾಲೂಕಿನ ಗುಂಡೂರು ಗ್ರಾಮದ 26 ವರ್ಷದ ಸುಜಾತಾ ಸುಭಾಷ್ ಇಂಥದ್ದೊಂದು ಸವಾಲಿನ ಹೆರಿಗೆ ಮೂಲಕ ಆರೋಗ್ಯಕರ ಗಂಡು ಮಗುವಿಗೆ ಜನ್ಮ ನೀಡಿದ್ದು ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಹೀಗೆ 2 ವರ್ಷಗಳ ಹಿಂದೆ ಫೆಬ್ರವರಿ 2022 ಹೃದ್ರೋಗದ ಕಾರಣಕ್ಕಾಗಿಯೇ ಸುಜಾತಾ ಅವರ ಭ್ರೂಣದಲ್ಲಿ ಇದ್ದ ಮಗು ಸಾವನ್ನಪ್ಪಿತ್ತು. ಈ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಮಗು ಪಡೆಯುವ ಸಾಹಸಕ್ಕೆ ಕೈ ಹಾಕದಂತೆ ತಜ್ಞ ವೈದ್ಯರು ಸಲಹೆ ನೀಡಿದ್ದರು. ಆದರೂ ತಾಯ್ತನದ ಆಸೆ ಹೊತ್ತಿದ್ದ ಸುಜಾತಾ ಸುಭಾಷ್ 18 ತಿಂಗಳ ಹಿಂದೆ ಸನ್ರೈಸ್ ಆಸ್ಪತ್ರೆಗೆ ಬಂದು ತಪಾಸಣೆಗೆ ಒಳಪಟ್ಟಾಗ ಆಕೆ 6 ವಾರಗಳ ಗರ್ಭಿಣಿ ಎಂಬುದು ಪತ್ತೆಯಾಗಿತ್ತು. ಆದರೆ ಅದೇ ವೇಳೆ ಆಕೆಗೆ ಹರ್ನಿಯಾ ಸಮಸ್ಯೆಯ ಜೊತೆಗೆ ಗಂಭೀರ ಹೃದ್ರೋಗ ಸಮಸ್ಯೆ ಇರುವುದು ಸಹ ವೈದ್ಯರ ಗಮನ ಸೆಳೆದಿತ್ತು. ಹಾಗಾಗಿ ತಾಯಿಯ ಆರೋಗ್ಯದ ದೃಷ್ಟಿಯಿಂದ ಗರ್ಭಪಾತ ಮಾಡಿಸಿಕೊಳ್ಳುವುದೇ ಒಳ್ಳೆಯದು ಎಂದು ವೈದ್ಯರು ಸಲಹೆ ನೀಡಿದರು. ಸುಜಾತಾ ಗರ್ಭಪಾತಕ್ಕೆ ಒಪ್ಪಿಗೆ ನೀಡದೆ ಹೇಗಾದರೂ ಸರಿ ತನಗೆ ಮಗು ಉಳಿಸಿಕೊಡಬೇಕು ಎಂದು ಬೇಡಿಕೊಂಡಿದ್ದರಿಂದ ಸನ್ರೈಸ್ ಆಸ್ಪತ್ರೆ ತಜ್ಞ ವೈದ್ಯೆ ಡಾಕ್ಟರ್ ಜರಾ ಫಾತಿಮಾ ಇದನ್ನೊಂದು ಸವಾಲಾಗಿ ಸ್ವೀಕರಿಸಿದ್ದರು ಎಂದು ಸನ್ರೈಸ್ ಆಸ್ಪತ್ರೆ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಸಲ್ಮಾನ್ ಪಟೇಲ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇದಾದ ನಂತರ ಸುಜಾತಾ ಅವರಿಗೆ ಹರ್ನಿಯಾ ಶಸ್ತ್ರಚಿಕಿತ್ಸೆ ಕೈಗೊಳ್ಳುವ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾಗಲೇ ಗರ್ಭಕೋಶದಲ್ಲಿ ಇರಬೇಕಿದ್ದ ಭ್ರೂಣ ತಾಯಿ ಚೀಲ ಹರಿದು ಹೊರಬಂದಿದ್ದು ಸನ್ರೈಸ್ ಆಸ್ಪತ್ರೆ ವೈದ್ಯರ ಎದುರು ಮತ್ತೊಂದು ಗಂಭೀರ ಸ್ವರೂಪದ ಸವಾಲು ಎದುರಾಗುವಂತೆ ಮಾಡಿತ್ತು. ಹಾಗಾಗಿ ಹೈದರಾಬಾದಿನ ಫರ್ನಾಂಡಿಸ್ ಆಸ್ಪತ್ರೆಯ ತಜ್ಞ ವೈದ್ಯರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚರ್ಚಿಸಿದಾಗ ಈ ರೀತಿಯ ಬಹುಮುಖಿ ಸಮಸ್ಯೆ ಇರುವ ಹೆರಿಗೆ ಪ್ರಕರಣ ತಮ್ಮ ಗಮನಕ್ಕೂ ಬಂದಿಲ್ಲ ಎಂದಿದ್ದರು. ಹೀಗಾಗಿ ಡಾಕ್ಟರ್ ಜರಾ ಫಾತಿಮಾ, ಡಾಕ್ಟರ್ ಸಲ್ಮಾನ್ ಪಟೇಲ್ ನೇತೃತ್ವದ ವೈದ್ಯರ ತಂಡ ಗಹನ ಚರ್ಚೆಯ ಮೂಲಕ ಸುಜಾತಾ ಅವರ ಕುಟುಂಬದ ಸದಸ್ಯರ ಪೂರ್ವಾನುಮತಿಯೊಂದಿಗೆ ಸವಾಲು ಎದುರಿಸಲು ಸಿದ್ಧಗೊಂಡಿತು. ಮೊದಲ ಹಂತದಲ್ಲಿ ಹರ್ನಿಯಾ ಯಶಸ್ವಿ ಶಸ್ತ್ರಚಿಕಿತ್ಸೆ ಕೈಗೊಂಡು ಸುಜಾತಾ ಅವರಿಗೆ ನೆಮ್ಮದಿ ಕಲ್ಪಿಸಲಾಗಿತ್ತಾದರೂ 6 ತಿಂಗಳ ಗರ್ಭಾವಸ್ಥೆಯಲ್ಲಿ ಗರ್ಭಕೋಶದಿಂದ ಶಿಶು ಹೊರಬಂದು ಚರ್ಮದ ಅಡಿಯಲ್ಲಿ ನೆಲೆಸಿಕೊಂಡಿದ್ದು ಖುದ್ದು ವೈದ್ಯರಲ್ಲಿ ಆತಂಕ ಮೂಡಿಸಿತು. ಈ ಹಂತದಲ್ಲಿ ಹೆಚ್ಚು ಕಾಲಹರಣ ಮಾಡದೆ ಪುನಃ ಶಿಶುವನ್ನು ಗರ್ಭಕೋಶದಲ್ಲಿ ಅಳವಡಿಸಿ ಹೆರಿಗೆಗೂ ಮುನ್ನ ಮತ್ತೊಮ್ಮೆ ಹೊರಬರದಂತೆ ತಡಿಕೆ ಅಂದರೆ ಮೆಶ್ ಅಳವಡಿಸಿ ಕೊನೆಯ 9 ತಿಂಗಳವರೆಗೆ ತೀವ್ರ ನಿಗಾ ವಹಿಸಲಾಯಿತು. ಹೆರಿಗೆಯ ಸಂದರ್ಭದಲ್ಲಿ ಹೃದಯಾಘಾತ ಸಂಭವಿಸುವ ಸಾಧ್ಯತೆಗೆ ಅವಕಾಶ ನೀಡದಂತೆ ಅಗತ್ಯ ಮುಂಜಾಗ್ರತೆ ವಹಿಸಲು ಮೊದಲೇ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಹಾಗಾಗಿ ಕಳೆದ 15 ದಿನಗಳ ಹಿಂದೆ ಸುಜಾತಾ ಗಂಡು ಮಗುವಿಗೆ ಜನ್ಮ ನೀಡಿದ್ದು ಆಕೆಯ ಕುಟುಂಬ ಹಾಗೂ ಸನ್ರೈಸ್ ಆಸ್ಪತ್ರೆಯ ವೈದ್ಯರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ ಎಂದು ಡಾಕ್ಟರ್ ಸಲ್ಮಾನ್ ಪಟೇಲ್ ಹೇಳಿದರು. ಡಾಕ್ಟರ್ ಜರಾ ಫಾತಿಮಾ ಮಾತನಾಡಿದರು. ಗ್ಯಾಸ್ಟ್ರೋ ಸರ್ಜನ್ ಡಾಕ್ಟರ್ ಆರಿಫ್ ರಜಾ, ಜನರಲ್ ಸರ್ಜನ್ ಡಾಕ್ಟರ್ ಅಹಮದ್ ಫರಾಜ್, ಅರಿವಳಿಕೆ ತಜ್ಞರಾದ ಡಾಕ್ಟರ್ ಹಸೀಬ್ ಮತ್ತು ಡಾಕ್ಟರ್ ಅಜಿಮುದ್ದೀನ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹೃದ್ರೋಗದ ಆತಂಕ, ಹರ್ನಿಯಾ ಸಮಸ್ಯೆಯ ಮಧ್ಯೆ ಗರ್ಭಕೋಶಕ್ಕೆ ಮೆಶ್ ಅಳವಡಿಸಿ ಯಶಸ್ವಿ ಶಸ್ತ್ರಚಿಕಿತ್ಸೆಯ ಮೂಲಕ ಸುರಕ್ಷಿತ ಹೆರಿಗೆ ಕೈಗೊಂಡಿರುವುದು ಸನ್ರೈಸ್ ಆಸ್ಪತ್ರೆಯ ತಜ್ಞ ವೈದ್ಯರ ಸಾಧನೆ ಮಾತ್ರವಲ್ಲ, ಇಂತಹ ಪ್ರಕರಣ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಕಾಣಸಿಗುವುದಿಲ್ಲ. ಇದು ನಿಜಕ್ಕೂ ಅತ್ಯಪರೂಪದ ಪ್ರಕರಣ ಎಂದು ಸನ್ರೈಸ್ ಆಸ್ಪತ್ರೆ ಕಲಬುರಗಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಸಲ್ಮಾನ್ ಪಟೇಲ್ ಹೇಳಿದ್ದಾರೆ. ಹೈರಿಸ್ಕ್ ಡೆಲಿವರಿ ಕ್ಷೇತ್ರದಲ್ಲಿ ವಿಶೇಷ ತರಬೇತಿ ಪಡೆದಿರುವ ಸನ್ರೈಸ್ ಆಸ್ಪತ್ರೆಯ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞೆ ಡಾಕ್ಟರ್ ಜರಾ ಫಾತಿಮಾ ಈ
ಈವರೆಗೆ ಗಂಭೀರ ಸ್ವರೂಪದ ಸುಮಾರು 500 ಹೆರಿಗೆ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಸನ್ರೈಸ್ ಆಸ್ಪತ್ರೆ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಸಲ್ಮಾನ್ ಪಟೇಲ್ ತಿಳಿಸಿದರು. ತೀರಾ ಇತ್ತೀಚೆಗೆ 5,000ಕ್ಕಿಂತಲೂ ಕಡಿಮೆ ಪ್ಲೇಟ್ಲೆಟ್ ಹೊಂದಿದ್ದ ಮಹಿಳೆಯೊಬ್ಬರಿಗೆ ಸುರಕ್ಷತಾ ಹೆರಿಗೆ ಮಾಡಿಸಿದ ಪ್ರಕರಣದಿಂದ ಹಿಡಿದು ಹಲವು ಗಂಭೀರ ಸ್ವರೂಪದ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಮಹಿಳೆಯರಿಗೆ ಡಾಕ್ಟರ್ ಜರಾ ಫಾತಿಮಾ ಸುರಕ್ಷತಾ ಹೆರಿಗೆ ಮಾಡಿಸಿದ್ದಾರೆ. ಈ ಪಟ್ಟಿಗೆ ಸುಜಾತಾ ಸುಭಾಷ್ ಪ್ರಕರಣವು ಈಗ ಸೇರ್ಪಡೆಯಾಗಿದೆ ಎಂದರು. ಇದೇ ವೇಳೆ ಸುಜಾತಾ ಅವರ ಸುರಕ್ಷತಾ ಹೆರಿಗೆ ಪ್ರಕ್ರಿಯೆಗೆ ಸಂಪೂರ್ಣವಾಗಿ ಸಹಕರಿಸಿದ ಗ್ಯಾಸ್ಟ್ರೋ ಸರ್ಜನ್ ಡಾಕ್ಟರ್ ಆರಿಫ್ ರಜಾ, ಜನರಲ್ ಸರ್ಜನ್ ಡಾಕ್ಟರ್ ಅಹಮದ್ ಫರಾಜ್, ಅರವಳಿಕೆ ತಜ್ಞರಾದ ಡಾಕ್ಟರ್ ಹಸೀಬ್ ಮತ್ತು ಡಾಕ್ಟರ್ ಅಜಮುದ್ದೀನ್ ಅವರನ್ನು ಡಾಕ್ಟರ್ ಸಲ್ಮಾನ್ ಪಟೇಲ್ ಅಭಿನಂದಿಸಿದ್ದಾರೆ. ಅಂತ ಎಲ್ಲ ಬ್ರದರ್ಸಿಗೂ ಸನ್ರೈಸ್ ವತಿಯಿಂದ ನಮಸ್ಕಾರ. ಇವತ್ತಿಂದ ಏನು ಪ್ರೆಸ್ ಮೀಟ್ ಇದೆ, ಇದು ಒಂದು ನಾವು ಭಾಳ ಒಂದು ಹೇಳ್ಬೋದು ವಿಚಿತ್ರವಾದ ಅಥವಾ ಒಂದು ಭಾಳ ರೇರ್ವಾದಂಥ ಒಂದು ಡಿಲಿವರಿದ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಇದು ಒಂದು ಪ್ರೆಸ್ ಮೀಟ್ ಕಳೆದಿದೆ. ಅದು ಏನದಪ್ಪ ಅಂತಂದರೆ, ಒಂದು 26 ವಯಸ್ಸಿಂದ ಒಂದು ಹುಡುಗಿ ಎಕ್ಸಾಕ್ಟ್ಲಿ ಫೆಬ್ರವರಿ ಇವತ್ತಿಂದು ಒಂದು 2 ವರ್ಷ ಹಿಂದೆಗಳೇ ನಮ್ಮ ಹಾಸ್ಪಿಟಲಿಗೆ ಬರ್ತಾಳೆ. ಎದಕ್ಕಂತಂದರೆ ಆವಾಗ ಏನು ಇದು ಇದೆ ಪ್ರೆಗ್ನೆನ್ಸಿ, 9 ತಿಂಗಳಿಂದ ಏನು ಪ್ರೆಗ್ನೆನ್ಸಿ ಇತ್ತು ಆ ಕೂಸು ಒಳಗಡೆನೇ ತೀರ್ಕೊಂಡೋಗಿತ್ತು. ತೀರ್ಕೊಂಡೋಗಿ ಒಳಗಡೆ ಅಬ್ಸ್ಟ್ರಕ್ಟ್ ಆಗಿಬಿಟ್ಟಿತ್ತು. ಅದು ಪ್ರೆಗ್ನೆನ್ಸಿ ಅಬ್ಸ್ಟ್ರಕ್ಟ್ ಆಗಿ ಆ ಪೇಷಂಟ್ ಏನಿದೆ ಒಂದು ಬಿ ಪಿ ಪೂರ್ತಿ ಲೋ ಆಗಿ ಪೂರ್ತಿ ಸೀರಿಯಸ್ ಕಂಡೀಷನಲ್ಲಿ ನಮ್ಮ ಕಡೆ ಬಂದೊಳಗೆ. ಆ ಟೈಮಲ್ಲಿ ನಾವು ಏನು ಮಾಡಿದೆವು, ಬಂದ ತಕ್ಷಣ ಆಗಿ ಪೇಷಂಟಿಗೆ ವೆಂಟಿಲೇಟರ್ ಮೇಲೆ ಹಾಕಿ ಅದು ಎಲ್ಲ ನೋಡಿದ ಮೇಲೆ ಗೊತ್ತಾಯಿತು ಆಕಿನ ಹಾರ್ಟ್ ಫೇಲ್ ಇದೆ. ಆ ಟೈಮಲ್ಲಿ ನಾವೇನು ಮಾಡಿದೆವು, ಎಮರ್ಜೆನ್ಸಿ ಆಪರೇಷನ್ ಮಾಡಿ ಅದು ಏನು ಕೂಸು ತೀರ್ಕೊಂಡಿದೆ ಆ ಕೂಸನ್ನು ಹೊರಗೆ ತೆಗೆದುಬಿಟ್ಟೆವು. ತೆಗೆದುಬಿಟ್ಟಿದ ಮೇಲೆ ಒಂದು 10 ದಿವಸ ತನಕ ಆಕಿ ನಮ್ಮ ಹಾಸ್ಪಿಟಲಲ್ಲಿ ಇದ್ದಳು. ಆದಮೇಲೆ ಆಕೆ ರೀಕವರಿ ಆಗಿ ಮನೆಗೆ ಹೋದಳು. ಆ ಮನೆಗೆ ಹೋಗೋಕ್ಕಿಂತ ಮುಂಚೆ ಅವ್ರಿಗೆ ಏನು ತಿಳಿಸಿದೆವು ನಾವು, ಈ ಎವಿದು ಹಾರ್ಟ್ ಫೇಲ್ ಆಗಿದೆ, ಮುಂದೆ ಆಕೆ ಪ್ರೆಗ್ನೆಂಟ್ ಆಗಬಾರ್ದು, ಪ್ರೆಗ್ನೆಂಟ್ ಆದರೆ ಈಕೆಗೆ ಜೀವಕ್ಕೆ ರಿಸ್ಕ್ ಇದೆ, ಇಷ್ಟು ಹೇಳಿ ಕಳಿಸ್ಬಿಟ್ಟೆವು. ಆದರೆ ಏನಾಯಿತು ಆಮೇಲೆ, ಒಂದು ಇಲ್ಲಿಂದ ಒಂದು 9 ತಿಂಗಳ ಹಿಂದೆಗಳೇ ನಮ್ಮ ಹಾಸ್ಪಿಟಲಿಗೆ ಆಕೆ ಮತ್ತೆ ಬರ್ತಾಳೆ. ಆ ಟೈಮೇ ಆಕೆಗೆ 6 ವಾರದ ಪ್ರೆಗ್ನೆನ್ಸಿ ಜೊತೆ, ಆವಾಗ ಆಕಿಂದ ಏನಾಗಿತ್ತು, ಹೊಟ್ಟೆಯಲ್ಲಿ ಒಂದು ಹರ್ನಿ ಆಗಿಬಿಟ್ಟಿತ್ತು. ಆವಾಗೂ ಕೂಡ ನಾವು ಆಕೆಗೆ ತಿಳಿಸಿದೆವು ಈ ಪ್ರೆಗ್ನೆನ್ಸಿ ತುಂಬ ರಿಸ್ಕಿ, ಇದಕ್ಕೆ ನಾವು ಡಿಲಿವರ್ ಮಾಡೋದು ಆಗಲ್ಲ, ತುಂಬ ಕಷ್ಟ, ಯಾಕಂದರೆ ಹಾರ್ಟ್ ಫೇಲ್ ಇದೆ, ಅದ್ರ ಮೇಲೆ ನಿಮ್ಗೆ ಹೊಟ್ಟೆಯಲ್ಲಿ ಹರ್ನಿಯ ಕೂಡ ಆಗಿದೆ, ಈ ಒಂದು ಡಿಲಿವರಿ ಮಾಡೋದೇ ತುಂಬ ರಿಸ್ಕಿ ಇದೆ, ಈಗ ತೆಗಿಬೇಕಂದ್ರೆ ನಾವು ಕೂಸಿಗೆ ತೆಗೆದು ಬಿಡೋಮಂತ. ಆದರೆ ಆಕಿಂದು ಒಂದು ತುಂಬ ಏನು ಹೇಳ್ಬೋದು, ಒಂದು ಆಸೆ, ಒಂದು ಇದು ಇತ್ತು, ಏನಾರೇ ಮಾಡಿ ನನಗೆ ಒಂದು ಕೂಸು ಒಂದು ಉಳಿಸ್ಕೊಳ್ಳಿ, ನನಗೆ ಯಾವ ಮಕ್ಕಳಿಲ್ಲ, ಒಂದು ಕೂಸು ಏನಾರೇ ಮಾಡಿ ಉಳಿಸ್ಕೊಳ್ಳಿ ಅಂತ ನಮ್ಮ ಮೇಡಮ್ ಮುಂದೆ ಆಕೆ ಒಂದು ರಿಕ್ವೆಸ್ಟ್ ಇಡ್ತಾಳೆ. ಸೊ ಅದನ್ನು ನೋಡಿಕೊಂಡು ಎಲ್ಲ ಆಕಿನ ಜೊತೆ ಇದು ಮಾಡಿಕೊಂಡು ಒಂದು ಇಷ್ಟೊಂದು ಹೈ ರಿಸ್ಕನ್ನು ತಗೊಂಡು ನಾವು ಇಷ್ಟೊಂದು ರಿಸ್ಕ್ ತೊಗೊಂಡು ನಾವು ಅವಾಗೇನು ಮಾಡಿದ್ವಿ ಅಂತಂದರೆ, ಆಯಿತು ಏನಾರೇ ಮಾಡಿ ಕಂಟಿನ್ಯೂ ಮಾಡೋಣ, ಇದು ನಮ್ಮ ಹಾಸ್ಪಿಟಲೇ ಒಂದು ಹೈ ರಿಸ್ಕ್ ಕೇಸಸ್ ತೊಗೊಳ್ಳೋಂಥ ಒಂದು ಹಾಸ್ಪಿಟಲು, ಇಂಥ ಒಂದು ಇದಕ್ಕೆ ನಾವು ಒಂದು ಏನಾರೇ ಮಾಡಿ ಒಂದು ಬೇಬಿ ಕೊಡಮ್ಮಂಥ ಒಂದು ಉದ್ದೇಶದಿಂದ ಕಂಟಿನ್ಯೂ ಮಾಡಿದ್ವಿ. ಅದು ಆವಾಗ ನಮ್ಗೆ ಇದು ಪೇಷಂಟ್ ಕಾಂಪ್ಲಿಕೇಟ್ ಆಗೋದಷ್ಟು ಅಷ್ಟು ಗೊತ್ತಿರಲಿಲ್ಲ. ಆಮೇಲೆ ಏನಾಯಿತು ಅಂತಂದರೆ, ಒಂದು 6 ತಿಂಗಳು ಆದಮೇಲೆ, ಒಂದು 6 ಮಂತ್ಸ್ ಎಂದು ಏನು ಪ್ರೆಗ್ನೆನ್ಸಿ ಇತ್ತು ಅವಾಗೇನು ಬಂದಾಗ ಏನು ಪ್ರಾಬ್ಲಮ್ ಆಗಿತ್ತು ಅವಾಗಂದರೆ, ಅವ್ರದ್ದು ಏನು ಗರ್ಭಕೋಶ ಇರುತ್ತೆ ಅದು ಗರ್ಭಕೋಶ ಹೊಟ್ಟಿಲಿಂದ ಹೊರಗೆ ಬಂದುಬಿಡ್ತು. ಜಸ್ಟ್ ಸ್ಕಿನ್ ಬಿನಿತ್ತು ಅದು ಗರ್ಭಕೋಶ, ಗರ್ಭಕೋಶ ಒಳಗಡೆ ಕೂಸು ಬೆಳೀತಾ ಇತ್ತು, ಕೂಸು ಏನಿದೆ ಹೊಟ್ಟೆ ಒಳಗಿಲ್ಲ ಹೊಟ್ಟೆ ಹೊರಗೆ ಬೆಳೀತಾ ಇದೆ. ಸೊ ಈಗ ಏನು ಮಾಡೋಣ ಇದಕ್ಕೆ, ಈ ಒಂದು ಈ ಕೂಸಿಗೆ ಹೆಂಗೆ ಡಿಲಿವರ್ ಮಾಡಮ್ಮ, ಇದಕ್ಕೆ ನಾವು ಟಚ್ ಮಾಡೋದು ಕೂಡ ತುಂಬ ರಿಸ್ಕಿ ಆಗಿಬಿಡ್ತಿದ್ವಿ. ಆವಾಗ ಎಲ್ಲರೂ ಮತ್ತೆ ಒಂದು ಡಿಸ್ಕಷನ್ ಮಾಡಿದೆವು, ಅವ್ರ ಫಾದರು ಕುಂತಿದ್ದಾರೆ, ಅವ್ರಿಗೂ ಎಲ್ಲರಿಗೂ ಒಂದು ಇದು ಮಾಡಿದೆವು ನಾವು, ಈ ಒಂದು ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡೋದು ಈಗರೇ ತುಂಬಾ ಕಷ್ಟ ಆಗಿಬಿಡ್ತು. ಮೊದಲು ಹರ್ನಿಯ ಇತ್ತು, ಹಾರ್ಟ್ ಫೇಲಿಯರ್ ಇತ್ತು, ಈ ಗರ್ಭಕೋಶನೇ ಹೊಟ್ಟೆಲಿಂದ ಹೊರಗೆ ಬಂದುಬಿಟ್ಟದೆ, ಈಗ ಹೆಂಗೆ ಕಂಟಿನ್ಯೂ ಮಾಡೋಣ ಏನು ಮಾಡೋಣ. ಆವಾಗೂ ಕೂಡ ಆ ಒಂದು ನಮ್ಮ ಪೇಷಂಟ್ದು ಏನು ಡೆಡಿಕೇಶನ್, ಸರ್ ಏನಾರೇ ಮಾಡಿ ನನ್ನ ಪ್ರಾಣ ಹೋದರೂ ಕೂಡ ಪರವಾಗಿಲ್ಲ ಈ ಒಂದು ಕೂಸನ್ನು ಉಳಿಸ್ಕೊಳ್ಬೇಕು
ಅನ್ನೋದು ಒಂದು ಕಂಡೀಷನ್. ಈಗ ಅದ್ರ ಮೇಲೆ ನಮ್ಮ ಮೇಡಮು ಒಂದು ಇದು ಮಾಡಿದ್ರು ಆಯಿತು, ಒಂದು ಇದು ಏನಾರೇ ಒಂದು ಸೊಲ್ಯೂಷನ್ ತೆಗೆಯಮ್ಮ ಇದಕ್ಕೆ ಏನಾರೇ ಮಾಡೋಣ ಅಂತ. ಅವಾಗ ನಾವು ಅವ್ರಿಗೆ ಆಪರೇಷನ್ ಇದ್ರ ಬಗ್ಗೆನೂ ಹೈಯರ್ ಸೆಂಟರು ಹೋಗೋದ್ ಬಗ್ಗೆ ಹೇಳಿದ್ರು, ಆದರೆ ಅಫೋರ್ಡೆಬಿಲಿಟಿ ಇಷ್ಟು ಇರಲಿಲ್ಲ. ಯಾಕಂದರೆ ಇಂಥ ಒಂದು ಕೇಸ್ ನಾವು ಏನಾರೇ ಹೈದರಾಬಾದದ್ದು ಹೋತಂದರೆ ಲಕ್ಷಾಂತರ ರೂಪಾಯಿ ಖರ್ಚಿದ್ವಿ, ಸುಮ್ಮನೆ ಅಲ್ಲ ಎಷ್ಟೊಂದು. ಯಾಕಂದರೆ ಎರಡು ಮೂರು ಸರ್ಜರೀಸ್ ಬೇಕಾಗ್ತವೆ. ಸೊ ಅವರು ಕೂಡ ಅಷ್ಟು ಅಫೋರ್ಡೆಬಲ್ ಇರಲಿಲ್ಲ, ಅವರು ಮುಂದೆ ಹೋಗೋಕ್ಕೆ ರೆಫ್ಯೂಸ್ ಮಾಡಿದ್ರು. ನಾವು ಕೂಡ ಈ ಕೇಸ್ ಬಗ್ಗೆ ನಾವು ಹೈದರಾಬಾದಿನ ಡಾಕ್ಟರ್ಸ್ ಜೊತೆ ಫರ್ನಾಂಡಿಸ್ ಹಾಸ್ಪಿಟಲ್ ಜೊತೆ ಎರಡು ಮೂರು ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿದ್ರು, ಅವರು ಕೂಡ ಆಶ್ಚರ್ಯ ಆದರು. ಇಂಥ ಒಂದು ಪ್ರೆಗ್ನೆನ್ಸಿ, ಇಂಥ ಒಂದು ಕೇಸು ಅವರು ಕೂಡ ಅಲ್ಲಿ ನೋಡಿಲ್ಲ, ನೀವು ಹೆಂಗೆ ಮಾಡ್ತೀರಾ ಏನು ಮಾಡ್ತೀರಾ ಅನ್ನೋದ್ರ ಬಗ್ಗೆ. ಆಮೇಲೆ ನಾವು ಅಲ್ಲೂ ಕೂಡ ಹೈದರಾಬಾದ್ ಡಾಕ್ಟರ್ಸ್ ಜೊತೆ ಡಿಸ್ಕಷನ್ ಹೆಲ್ಡ್ ಆದಮೇಲೆ ಇಲ್ಲಿ ಒಂದು ಟೀಮ್ ಫಾರ್ಮ್ ಮಾಡಿದೆವು. ಆ ಟೀಮಲ್ಲಿ ನಮ್ಮ ಮೇಡಮ್ ಮೇನ್ ಲೀಡಲ್ಲಿದ್ದರು, ಆಮೇಲೆ ಡಾಕ್ಟರ್ ಆರಿಫ್ ರಜಾ ಅಂತ ಗ್ಯಾಸ್ಟ್ರೋ ಸರ್ಜನ್, ಅವರು ನಮ್ಮ ಡಾಕ್ಟರ್ ಫರಾಜ್ ಅಹಮದ್ ಸರ್ಜನ್ ಇದ್ದಾರೆ, ಅವರು ಡಾಕ್ಟರ್ ಹಸೀಬ್ ಅವರು ಅವರು ಅನಸ್ತೀಶಾ ಹೆಡ್ ಇದ್ದಾರೆ, ಮತ್ತು ಡಾಕ್ಟರ್ ಅಜೀಮ್ ಸರ್ ಅವರು, ಇವರೆಲ್ಲರೂ ಐದು ಮಂದಿ ಕಲ್ತು ಕೆನಿಷ್ಠ ಒಂದು ನಾಲ್ಕರಿಂದ ಐದು ದಿವಸ ನಾವು ಡಿಸ್ಕಷನ್ ಮಾಡಿದೆವು. ಪ್ರಾಬ್ಲಮ್ ಏನಿತ್ತು, ಈ ಏನು ಗರ್ಭಕೋಶ ಇದೆ, ಕೂಸು ಏನು ಬೆಳೀತಾ ಇದೆ, ಅದಕ್ಕೆ ಒಳಗೆ ಹಾಕಬೇಕಂದ್ ಒಳಗೆ ಹಾಕಿ ಅದಕ್ಕೆ ಮುಚ್ಚಬೇಕಂದ್ರೆ ನಾನು ಎಷ್ಟು ಈಸಿ ವರ್ಡ್ಸ್ನಿಂದ ಹೇಳ್ತಾ ಇದ್ದೀನಿ, ಅಷ್ಟು ಈಸಿ ಇರಲಿಲ್ಲ ಅದು. ಯಾಕಂದರೆ ಅದರಲ್ಲಿ ಸ್ವಲ್ಪ ಮೂಮೆಂಟ್ ಆಯ್ತು, ಕೂಸು ಒಳಗಡೆನೇ ಹೋಗ್ಬಿಡುತ್ತೆ. ಅದಕ್ಕೆ ನಾವು ಹಂಗೆ ಬಿಟ್ಟು ಸ್ಟ್ರ್ಯಾಂಗುಲೇಟ್ ಆಗಿ ತಾಯಿ ಜೀವ ಹೋಗುತ್ತೆ. ಈಗ ಅದಕ್ಕೆ ನಾವು ಕ್ಲೋಸ್ ಮಾಡಿ ಮೇಲೆ ಮೆಶ್ ಹಾಕಿದೆವು, ಮುಂದೆ ಕೂಸು ತೆಗಿಯೋಕ್ಕೂ ಹೈರಾಣ, ಬೆಳೆದ ಮೇಲೆ ಕೂಸು ತೆಗಿಬೇಕು ಅಂತೂ ಹೈರಾಣ. ಈಗ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ಡಿಸ್ಕಷನ್ ಮಾಡಿ ಒಂದು ಫೈನಲ್ ಇದಕ್ಕೆ ಏನು ಮಾಡಿದೆವು, ಒಂದು ಇದು ಮಾಡಿ ಕೂಸನ್ನು ಒಳಗಾಕಿ ಒಂದು ಹರ್ನಿಯ ಮೆಶ್ ಅಂತ ಬರುತ್ತೆ, ಮೆಶ್ ಹಾಕಿ ಅದಕ್ಕೆ ನಾವು ಗರ್ಭಕೋಶ ಒಳಗಾಕಿ ರಿಪೇರ್ ಮಾಡಿಬಿಟ್ಟು ರಿಪೇರ್ ಆಯಿತು. ಒಂದು ಆಲ್ಮೋಸ್ಟ್ ಒಂದು ತಿಂಗಳು ಇಲ್ಲೇ ಇದ್ದರು ಅವರು ಹಾಸ್ಪಿಟಲಲ್ಲಿ. ಆಮೇಲೆ ಕೂಸು ಸರಿಯಾಗಿ ಬೆಳೀತಾ ಇತ್ತು, ಅದನ್ನು ನೋಡಿಕೊಂಡು ಡಿಸ್ಚಾರ್ಜ್ ಮಾಡಿಬಿಟ್ಟು ಅವರಿಗೆ. ಈಗ ಒಂಬತ್ತು ತಿಂಗಳಿಗೆ ಬಂದರು. ಈಗ ಒಂಬತ್ತು ತಿಂಗಳಿಗೆ ಬಂದ ಮೇಲೂ ಈಗ ಆಯಿತು ಅಷ್ಟೆಲ್ಲ ಮಾಡಿದೆವು, ತೆಗಿಬೇಕಂದ್ರೆ ಇನ್ನಷ್ಟು ಹೇರಾಣಿ. ಯಾಕಂದರೆ ಮೇಲೆ ಒಂದು ಜಾಲಿ ಇದೆ, ಈಗ ಅದು ನಾವು ಆಪರೇಷನ್ ಮಾಡಿ ತೆಗಿಬೇಕಂದ್ರೂ ಆ ಜಾಲಿ ಕಟ್ ಮಾಡಿ ತೆಗಿಬೇಕಂದ್ರೂ ತುಂಬ ಹೈರಾಣ ಅದು, ಹಾಂ ಅಷ್ಟು ಈಸಿ ಅಲ್ಲ. ಅವಾಗ ಏನು ಮಾಡಿದೆವು ಅಂತಂದರೆ ಎರಡು ಇನ್ಸಿಷನ್, ಒಂದು ಮ್ಯಾಲಿಂದ ಒಂದು ತೆಳಗಿಂದ ಇನ್ಸಿಷನ್ ತೊಗೊಂಡು ಮ್ಯಾಲಿಂದ ಬೇಬಿಯನ್ನು ಪುಷ್ ಮಾಡಿ ತೆಳಗಿಂದ ಬೇಬಿಯನ್ನು ತೆಗೆದು ಆ ಬೇಬಿಯನ್ನು ಉಳಿಸಿದೆವು. ಒಂದು ನಾಲ್ಕೈದು ದಿವಸದ ಪೇಷಂಟು ಎನ್ ಐ ಶುದಾಗಿತ್ತು. ಇವತ್ತು ಪೇಷಂಟು ಆಗಲಿ ಆ ಕೂಸು ಆಗಲಿ ಎರಡೂ ಹೆಲ್ದಿ ಇದ್ದಾರೆ, ಎರಡೂ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಇದು ಒಂದು ನಾನು ಹೇಳ್ಬೋದು, ಇದು ಒಂದು ದೊಡ್ಡ ಸಾಧನೆ. ಇದು ಒಂದು ನಮ್ಮ ಗುಲ್ಬರ್ಗ, ಇಡೀ ಗುಲ್ಬರ್ಗ ಅಲ್ಲಿಲ್ಲ, ಇದು ಒಂದು ನಾನು ಹೇಳ್ತೀನಿ ಒಂದು ಕರ್ನಾಟಕ ಲೆವೆಲಲ್ಲಿ ಇಂಥ ಒಂದು ಕೇಸು, ವಿಚಿತ್ರವಾದ ಕೇಸು, ಒಂದು ರೇರ್ವಾದ ಕೇಸು ನೀವು ಎಲ್ಲೂ ಕೇಳಲಿಕ್ಕಿಲ್ಲ. ಇಂಥ ಒಂದು ಕೇಸು ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಸನ್ರೈಸ್ ಹಾಸ್ಪಿಟಲಲ್ಲಿ ನಾವು ಸಕ್ಸಸ್ಫುಲ್ಲಾಗಿ ಈ ಒಂದು ಕೇಸು ಹ್ಯಾಂಡಲ್ ಮಾಡಿ ಒಂದು ಸಕ್ಸಸ್ಫುಲ್ ರಿಸಲ್ಟ್ಸನ್ನು ಕೊಟ್ಟಿದ್ದೇವೆ ಅಂತ ನಾನು ಹೇಳ್ತೇನೆ. ವ್ಯಕ್ತಿತ್ವ ವಿಕಾಸ ಎಜುಕೇಷನ್ ಸೊಸೈಟಿ ಓಕಳಿ ವಿದ್ಯಾಮಂದಿರ ಮಹಾತ್ಮ ಬಸವೇಶ್ವರ ನಗರ ಕಲಬುರಗಿಯಲ್ಲಿ ಇಂದು ದಿವಂಗತ ಪ್ರೊಫೆಸರ್ ಬಿಬಿ ಪಾಟೀಲ್ ಓಕಳಿಯವರ 18ನೆಯ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ ಜರುಗಿತು. ವ್ಯಕ್ತಿತ್ವ ವಿಕಾಸ ಎಜುಕೇಷನ್ ಸೊಸೈಟಿ ಓಕಳಿ ವಿದ್ಯಾಮಂದಿರ ಮಹಾತ್ಮ ಬಸವೇಶ್ವರ ನಗರ ಕಲಬುರಗಿಯ ವತಿಯಿಂದ ದಿವಂಗತ ಪ್ರೊಫೆಸರ್ ಬಿಬಿ ಪಾಟೀಲ್ ಓಕಳಿ ಅವರ 18ನೆಯ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವು ಬುಧವಾರ ದಿನಾಂಕ 28ನೇ ಫೆಬ್ರವರಿ 2024ರಂದು ಬೆಳಗ್ಗೆ 10 ಗಂಟೆಗೆ ಶಾಲೆಯ ಆವರಣದಲ್ಲಿ ಇರುವ ಮಂಗಳದೀಪ ಬೆಳ್ಳಿ ಮಂಟಪದ ಸಭಾಂಗಣದಲ್ಲಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶರಣಬಸವ ವಿಶ್ವವಿದ್ಯಾಲಯ ಕಲಬುರಗಿಯ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ ಕಲ್ಯಾಣರಾವ್ ಜಿ ಪಾಟೀಲ್ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಓಕಳಿ ವಿದ್ಯಾಮಂದಿರ ಎಂಬಿ ನಗರ ಕಲಬುರಗಿಯ ಆಡಳಿತ ಅಧಿಕಾರಿಗಳಾದ ಪ್ರೊಫೆಸರ್ ಕೆ ವಿಶ್ವನಾಥ್ ವಹಿಸಿದ್ದರು. ವ್ಯಕ್ತಿತ್ವ ವಿಕಾಸ ಎಜುಕೇಷನ್ ಸೊಸೈಟಿ ಓಕಳಿ ವಿದ್ಯಾಮಂದಿರ ಕಲಬುರಗಿಯ ಪ್ರಧಾನ ಕಾರ್ಯದರ್ಶಿಗಳಾದ ಜಯರಾಜ್ ಬಿ ಪಾಟೀಲ್ ಓಕಳಿ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಶಶಿಕಲಾ ಟಿ ಪಾಟೀಲ್, ಕವಿತಾ ಜೆ ಪಾಟೀಲ್ ಉಪಸ್ಥಿತರಿದ್ದರು.
ಸಂಸ್ಥೆಯ ಸದಸ್ಯರಾದ ವಿಕಾಸ್ ಜೆ ಪಾಟೀಲ್ ಓಕಳಿ, ಹರ್ಷ ವರದ್, ಸಿಬಿ ಪಾಟೀಲ್ ಓಕಳಿ, ಅಣ್ಣಾರಾವ್ ಪಾಟೀಲ್, ಕನ್ನಡ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಸಂಗೀತಾ ಔರಾದಿ, ಕನ್ನಡ ಕಾನ್ವೆಂಟ್ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಈರಣ್ಣ ಗೌಡಗಾಂವ್, ವಿಕಾಸ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳಾದ ರೇಣುಕಾ ಕಿಣಗಿ, ವಿಶಾಲ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶಿವಶಂಕರ್, ವಿಕಾಸ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ನಿರ್ದೇಶಕರಾದ ಸುನಂದಾ ಮೇಳ್ಕುಂದಿ ಸೇರಿದಂತೆ ವ್ಯಕ್ತಿತ್ವ ವಿಕಾಸ ಎಜುಕೇಶನ್ ಸೊಸೈಟಿ ಓಕಳಿ ವಿದ್ಯಾಮಂದಿರ ಕಲಬುರಗಿಯ ಆಡಳಿತ ಮಂಡಳಿಯ ಸದಸ್ಯರು, ಶಾಲಾ ಕಾಲೇಜುಗಳ ಮುಖ್ಯಸ್ಥರು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಕ್ಕಳ ಜೊತೆ ಮಾತಾಡೋದು ಬಹಳ ಸೂಕ್ಷ್ಮ. ನಾನು 18-25 ಇರುವಂತಹ ಡಿಗ್ರಿ ಹುಡುಗರಿಗೆ, ಪಿ ಜಿ ಹುಡುಗರಿಗೆ ಪಾಠ ಮಾಡೋಣ. ಚಿಕ್ಕ ಮಕ್ಕಳಿಗೆ ಪಾಠ ಮಾಡೋದು, ಚಿಕ್ಕ ಮಕ್ಕಳ ಮಾತಾಡೋದು ಬಹಳ ಬಹಳ ಕಷ್ಟದ ವಿಷಯ. ಅದಕ್ಕೆ ಇಂಥ ಮಕ್ಕಳನ್ನ ಮಕ್ಕಳಿಗೆ ಒಂದು ರೂಪವನ್ನು ಕೊಡ್ತಕ್ಕಂತಹ ಎಲ್ಲ ನಿಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕಿಯರಿಗೆ, ಗುರುಗಳಿಗೆ ನಿಮಗೆ ಮೊದಲು ನಾನು ನಮನಗಳು ಸಲ್ಲಿಸ್ತೇನೆ. ಇಂಥ ಮಕ್ಕಳನ್ನು ಒಂದು ಗಟ್ಟಿಯಾಗಿ ಮಾದರಿಯಾಗಿ ನಿಲ್ಲಿಸ್ತಕ್ಕಂತಹ ಗುರುತರವಾದ ಜವಾಬ್ದಾರಿ ನಿಮ್ಮಲ್ಲಿದೆ. ಅದಕ್ಕೆ ಮೊದಲಿಗೆ ನುಡಿನಮನ ಕಾರ್ಯಕ್ರಮ ಇಲ್ಲೇನು ವಿಶೇಷ ಉಪನ್ಯಾಸ ಅಲ್ಲ. ನುಡಿನಮನ ಅಂದರೆ ಇಲ್ಲಿ ಅವಿಸ್ಮರಣೀಯರಾದಂತಹ ಬಿವಿ ಪಾಟೀಲ್ ಸರ್ ಅವರನ್ನು ನೆನಪಿಸಿಕೊಳ್ಳೋದು ಮತ್ತು ನಾವು ಅವರನ್ನು ಕನ್ನಡಿಗ ಥರ ನೋಡಿ ನಾವು ಏನೇ ಹೇಗೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕು ಅನ್ನೋದು ಇದು ನನ್ನ ನೋಡಿದ ಕಲ್ಪನೆ. ಸರ್ ಅವರನ್ನು ನಾನು ಚಿಕ್ಕಂದಿನಿಂದಲೇ ನೋಡಿದವನು, ಸಮೀಪದ ಸಂಬಂಧಿಕರವರು, ನಮ್ಮ ಚಿಕ್ಕಮ್ಮನ ಸೋದರ ಮಾವಂದಿರವರು. ಹೀಗಾಗಿ ನಾನು 8ನೇ ತರಗತಿಯಲ್ಲಿ ಬಂದಾಗ ಅವರನ್ನು ಮತ್ತೆ ಮೊದಲು ನೋಡಿದೆ. ನಾನು ಅವರು ಮೊದಲು ಅನ್ಪೂರ್ಣ ಕ್ಲಾಸ್ನಲ್ಲಿ ಅವ್ರ ಮನೆ ಫಸ್ಟ್ ಅವ್ರ ಮನೆಗೆ ಹೋಗಿದ್ದೆ. ನಾನು 8ನೇ ಬಂದಾಗ 1977 ಅಲ್ಲಿ ಮನೆ ಇತ್ತು, ಫಸ್ಟ್ ನೋಡಿ ಅವ್ರಿಗೆ ನಮಸ್ಕಾರ ಮಾಡಿದ್ದೆ. ಬಹುತೇಕ ಅವರ ಸಹೋದರಿಯರು ನಮ್ಮ ರತ್ನಮಜ್ಜಿ ನಾಗಮಕ್ಕ ಅವರೆಲ್ಲ ನನಗೆ ಪ್ರಾತಸ್ಮರಣೀಯರಲ್ಲ, ಬಹಳ ನಮಗೆಲ್ಲ ಒಂದು ರೀತಿ ಪ್ರೀತಿಯಿಂದ ಅನ್ನ ತಿನ್ನಿಸಿ ಬಳಸಿದವರು. ಹೀಗಾಗಿ ನಾನು ಮೊದಲಿಂದ ಹೋಗ್ಲಿ ಮನೆ ಥರದ ಎಲ್ಲ ತಾಯಂದಿರಿಗಾಗಲಿ ಅವರ ಮನೆತನ ಎಲ್ಲ ಹಿರಿಯರಿಗೆ ನಾನು ಒಂದು ಗೌರವ ಸಲ್ಲಿಸುವುದು ನನ್ನ ಧರ್ಮ. ನನ್ನ ತಂದೆಯವರು ಹೇಳ್ತಾ ಇದ್ದರು ಒಂದು ಕಾಲಕ್ಕೆ ನಾನು ಹೆಚ್ಚು ಬಂದಾಗ ಹೋಗ್ಲಿಯಲ್ಲಿ ಭೀಮರಾವ್ ಪಾಟೀಲ್ ಭೀಮನ್ ಗೌಡ ಅಂತ ಹೇಳ್ತಾರೆ, ಭೀಮರಾವ್ ಪಾಟೀಲ್ ಬಹಳ ಫೇಮಸ್ ಆಗಿನ ಕಾಲ. ನನ್ನ ತಂದೆಯವರು ಹೇಳ್ತಾ ಇದ್ದರು ಅವ್ರು ಹೇಗಿದ್ರು ಅಂದ್ರೆ ನಮ್ಮ ಇಡೀ ಭಾಗದಲ್ಲಿ ಕಮಲಾಪುರ ಭಾಗದಲ್ಲೆಲ್ಲ ಇಡೀ ಕಲಬುರಗಿ ಭಾಗದಲ್ಲಿ ಅವರೊಂಥರ ಬಹಳ ನ್ಯಾಯ ನಿಷ್ಠುರಿ ಇರುವಂತಹ ಹಿರಿಯ ಮುಖಂಡರಾಗಿದ್ದರು ಅಂತ ನಮ್ಮ ತಂದೆ ಹೇಳಿದ ಮಾತು. ಎಷ್ಟು ನಿಷ್ಠುರವಾಗಿದ್ದರು ಕುದುರೆ ಮೇಲೆ ಅವರು ಬೆಳ್ಳಿಗೆ ಬೆಳ್ಳಿಗೆ ಓಡಾಡ್ತಿದ್ರು. ಸುತ್ತಮುತ್ತಲು ಯಾವುದೇ ಹಳ್ಳಿಗಳಲ್ಲಿ ಏನೇ ಅನ್ಯಾಯ ಆದರೂ ಭೀಮರಾವ್ ಪಾಟೀಲ್ ಬಂದ್ರೆ ಎಲ್ಲ ಸ್ತಬ್ಧ ಆಗ್ತಿತ್ತು. ಅಂತ ಒಂದು ಕಟ್ಟರ ವ್ಯಕ್ತಿತ್ವ ಅವರಿತ್ತು ಅಂತ ನಮ್ಮ ತಂದೆ ಹೇಳಿದ್ರು. ಮೊತ್ತೊಂದು ಮಾತು, ನಾನು ಕಮಲಾಪುರದಲ್ಲಿ ಪ್ರಾಧ್ಯಾಪಕರ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಶಂಕರ್ ಶೆಟ್ಟಿ ಪಾಟೀಲ್ ಅಂತ ಇದ್ದಾರೆ ಅಲ್ಲಿ, ಅಂದ್ರೆ ಬಿಬಿ ಪಾಟೀಲ್ ಅವ್ರಿಗಿಂತ ಮೊದಲು ಅವ್ರ ಪೂರ್ವಜರು ಇರ್ತವ್ರಂತಾನು ಅವ್ರು ಗೊತ್ತಿರ್ಬೇಕು ನಮಗೆ. ಅಲ್ಲಿ ಶಂಕರ್ ಶೆಟ್ಟಿ ಪಾಟೀಲ್ ಹೇಳ್ತಾರೆ, ನೋಡಪ್ಪ ಈ ಕಮಲಾಪುರದಲ್ಲಿ ಸುತ್ತಮುತ್ತ ಹಳ್ಳಿಗೆಲ್ಲ ಹುಡುಗರು ಬರ್ತಾರ, ಸರಿಯಾಗಿ ಪಾಠ ಮಾಡಬೇಕು, ಎಲ್ಲ ಹಿಂಗೆ ದೊಡ್ಡದವರೆಲ್ಲ ಈ ಕಾಲೇಜ್ ಕಟ್ಟಲು ಕಾರಣ ಆಗಿದ್ದಾರೆ. ಭೀಮರಾವ್ ಪಾಟೀಲ್ ಅಂತಿದ್ರು ಹೋಗಲಿಗೆ ಕಮಲಾಪುರ ಬರ್ಬೇಕಾದ್ರೆ ಒಂದು ದಾರಿ ಇತ್ತು, ಬರೀ ಎತ್ತಿನ ಬಂಡಿ ಇತ್ತು. ಆ ಬರುವಾಗ ಅಲ್ಲಿಂದೆಲ್ಲ ಶಾಲೆಗೆ ಇಲ್ಲಿ ಹುಡುಗರು ಬರ್ತಿದ್ರು. ಬರುವಾಗ ಭೀಮರಾವ್ ಪಾಟೀಲ್ ಹೇಳಿದ್ರು, ಪ್ರತಿಯೊಂದು ಹುಡುಗರಿಗೆ ನೀವು ಕಮಲಾಪುರಕ್ಕೆ ಹೋಗುವಾಗ ಒಂದು ಕಲ್ಲು ತೆಗೆದಿರಿ, ಬರುವಾಗ ಒಂದು ಕಲ್ಲು ತೆಗೆದಿರಿ. ಆ ದಾರಿಯಲ್ಲಿ ಗುಡ್ಡ, ದೊಡ್ಡ ಗುಡ್ಡ ಅದು. ಹೋಗಲಿಯಿಂದ ಕಮಲಾಪುರ ಬರ್ಬೇಕಾದ್ರೆ ಒಂದು 14 ಕಿಲೋಮೀಟರ್ ಇರುತ್ತೆ, ಒಂದು 10 ನಿಮಿಷ ದಾರಿ, ನಡು ದೊಡ್ಡ ಗುಡ್ಡ. ಈಗೆಲ್ಲ ಗುಡ್ಡ ಹೋಗ್ಬಿಟ್ಟದ್ರು. ಒಂದು ಕಾಲಕ್ಕೆ ಕಾಲ್ದಾರಿಯನ್ನ ರಸ್ತೆ ಮಾಡಲಿಕ್ಕೆ ಪ್ರತಿಯೊಂದು ಹುಡುಗರಿಗೆ ಒಂದು ಕಲ್ಲು ಅಕ್ಕ ತೆಗಿಬೇಕು, ಒಂದು ಕಲ್ಲು ಕಟ್ಟ ತೆಗಿಬೇಕು ದಾರಿ. ಇಷ್ಟರಲ್ಲಿ ಒಂದು ವರ್ಷದಲ್ಲಿ ಇಡೀ ಮಕ್ಕಳಿಗೆ ಒಂದು ಒಳ್ಳೆ ದಾರಿಯನ್ನ, ಒಳ್ಳೆ ಮಾರ್ಗವನ್ನ, ಒಳ್ಳೆ ರಸ್ತೆಯನ್ನು ನಿರ್ಮಾಣ ಮಾಡಬಹುದು ಅಂತ ಶಂಕರ್ ಶೆಟ್ಟಿ ಪಾಟೀಲ್. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ದೇವಲ ಗಣಗಾಪುರದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಂದಂತಹ ಭಕ್ತಾದಿಗಳಿಗಾಗಿ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಅನ್ನದಾಸೋಹ ನಡೆಸಲಾಯಿತು.
ಕಲಬುರಗಿ ತಾಲೂಕಿನ ಸುಕ್ಷೇತ್ರ ದೇವಲಗಾಣಗಾಪುರದಲ್ಲಿ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬಂದ ಭಕ್ತಾದಿಗಳಿಗಾಗಿ ಅನ್ನದಾಸೋಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಗನ್ನಾಥ ಸೂರ್ಯವಂಶಿ, ಅಮೃತ್ ಪಾಟೀಲ್, ರವಿ ವಂಟಿ, ಚಂದ್ರಹಾಸ ಚಿತ್ರೆ, ಅಶೋಕ ರೆಡ್ಡಿ, ಶಿವಪ್ಪ ಬಾಗೂಡಿ, ಬಾಬು ಸೋಲಾಪುರ್, ರೋಹಿತ್ ಗಾಜಿಪುರ್, ಶಿವಾನಂದ ಚಿಕ್ಕಣಿ, ಶಿವಾಜಿ ಚೌಹಾಣ್, ಮಹೇಶ್ ಮಾರುತಿ, ಲಿಂಗರಾಜ್ ಕಡ್ಡಿ, ಇಸುಬ್ ಖಾನ್, ಪ್ರಸಾದ್, ರೇವಣಸಿದ್ಧ ಗೌಡ ಸೇರಿದಂತೆ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇಂದು ಪ್ರತಿ ವರ್ಷದಂತೆ ಶ್ರೀ ದತ್ತ ಮಹಾರಾಜರ ಪಾಲ್ಕಿ ಉತ್ಸವದ ಅಂಗವಾಗಿ ಏನದ ನಾವು ಅನ್ನಪ್ರಸಾದವನ್ನು ಬಂದಂಥ ಆಂಧ್ರ ಕರ್ನಾಟಕ ಮಹಾರಾಷ್ಟ್ರಲಿಂದು ಭಕ್ತಾದಿಗಳು ಇವತ್ತಿಂದ ಪಾಲ್ಕಿ ಉತ್ಸವಕ್ಕೆ ಆಗಮಿಸಿದಂಥ ಭಕ್ತಾದಿಗಳಿಗೆ ಪ್ರತಿ ವರ್ಷದಿಂದ ಮಹಾಪ್ರಸಾದವನ್ನು ನಾವು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರ ಸಂಘದ ವತಿಯಿಂದ ನಾವು ಏನದ ನಾವು ಮಹಾಪ್ರಸಾದವನ್ನು ವಿತರಣೆ ಮಾಡ್ತಿದ್ದೆವು. ಅದರಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಆತ್ಮೀಯ ಸೋದರರಾದಂಥ ಅಮೃತ್ ಪಾಟೀಲ್ ಜಿಲ್ಲಾಧ್ಯಕ್ಷನ ಬೀದಿ ವ್ಯಾಪಾರಿಗಳದು ಸಂಘದ ರವಿ ಒಂಟಿಯವರು ಮತ್ತು ನಮ್ಮ ಜೆಜಿಯವರು ಶಿವಾಜಿಯವರು ಮತ್ತು ಸೋಲಾಪುರ್ಲಿಂದು ಬಂದಂಥ ನಮ್ಮ ಬಾಬು ಅಣ್ಣವರವರು ನಗರ ಸೇವಕ ಮಾಜಿಯವರು ಮತ್ತು ನಮ್ಮ ಯೂಸುಫ್ ಬಾಯಿ ಒಬ್ಬರು ಮತ್ತು ಚಂದ್ರ ಜಿತ್ರಿಯವರು ಮತ್ತು ಎಲ್ಲ ಸಂಘದ ಎಲ್ಲ ಸದಸ್ಯರು ಮತ್ತು ಕೋಪಟ್ಟಿ ಬ್ಯಾಂಕ್ದ ಸದಸ್ಯರು ಎಲ್ಲರೂ ಆಗಮಿಸಿ ಇವತ್ತಿಂದು ಅನ್ನ ಮಹಾಪ್ರಸಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಕ್ಕೆ ಅವರಿಗೆ ನನ್ನ ಸಂಘ ಕಡೆದು ಮತ್ತು ನನ್ನ ಕಡೆದು ಧನ್ಯವಾದಗಳನ್ನು ಬಯಸ್ತೀನಿ. ತುಂಬ ಹೃದಯ ಧನ್ಯವಾದಗಳನ್ನು ಬಯಸ್ತೀನಿ. ದತ್ತ ಮಹಾರಾಜವರು ಈಗ ಲಕ್ಷಾಂತರ ಜನ ಬರ್ತದೆ ಇದು ಕರ್ನಾಟಕದಿಂದ ಮತ್ತು ಆಂಧ್ರ ಮಹಾರಾಷ್ಟ್ರದಿಂದ ಬಂದಂಥ ಭಕ್ತಾದಿಗಳಿಗೆ ದತ್ತ ಮಹಾರಾಜವರು ಚಲೋ ಅವರಿಗೆ ಆರೋಗ್ಯ ಕೊಟ್ಟು ಆಯಸ್ ಆರಾಮಿ ಸಿಂಪತಿ ಕೊಟ್ಟು ಕಾಪಾಡಬೇಕಂತ ನಾವು ವಿನಂತಿ ಇದು ಮಾಡ್ತೀವಿ. ದೇವರಲ್ಲಿ ಪ್ರಯತ್ನ ಮಾಡುತ್ತೇನೆ. ಮತ್ತು ಇವು ನಮ್ಮದು ಪದಾಧಿಕಾರಿಗಳಾದಂಥ ಸಂಘದ ನಮ್ಮ ಸದಸ್ಯರು ಇವತ್ತಿನ ದಿವಸ ಭಾಗವಹಿಸಿ ಎಲ್ಲ ಇದು ಅನ್ನಪ್ರಸಾದಕ್ಕೆ ಅವ್ರ ಕಾರ್ಯಕ್ರಮದ ಭಾಗವಹಿಸಿ ಅವರೊಂದು ಕಾರ್ಯಪ್ರೇರಣೆ ಆಗಿದ್ದಕ್ಕೆ ಅವ್ರಿಗೆ ಇನ್ನೊಮ್ಮೆ ನಾನು ತುಂಬ ಧನ್ಯವಾದ ಬಯಸ್ತೇನೆ. ದತ್ತ ಮಹಾರಾಜ ಅವರಿಗೆ ಒಳ್ಳೆಯ ರೀತಿಯಿಂದ ಅಭಿವೃದ್ಧಿ ಮಾಡಲಿ, ಕೆಲಸ ಕಾರ್ಯದಲ್ಲಿ ಅವರ ಆರೋಗ್ಯ ಸರಿಯಾಗಿ ಇರಲಿ ಅಂತ ನಾನು ಬಯಸುತ್ತೇನೆ. ದತ್ತ ಮಹಾರಾಜವರು ಇನ್ನೊಂದು ಉನ್ನತ ಸ್ಥಾನಕ್ಕೆ ಎಲ್ಲ ಸದಸ್ಯರಿಗೆ ಕೊಟ್ಟು ಕಾಪಾಡಲಿ ಅಂತ ಮಾನವ ಕುಲಕ್ಕೆ ನಾನೊಂದು ಬೇಡಿಕೆಯನ್ನು ಬೇಡಿಕೊತೀನಿ. ಈ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಕ್ಷೇತ್ರ ದತ್ತಾತ್ರೇಯ ಗಾಣಗಾಪುರ ಶ್ರೀ ದೇವಲ ಗಾಣಗಾಪುರದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಂಥ ಶ್ರೀ ಜಗನ್ನಾಥ ಸೂರ್ಯೇಶ್ವರ ನೇತೃತ್ವದಲ್ಲಿ ಸುಮಾರು ಸಾವಿರಾರು ಭಕ್ತಾದಿಗಳಿಗೆ ಏನದ ಇವತ್ತು ಜಾತ್ರಾ ನಿಮಿಷದ ಮತ್ತು ಪಲ್ಲಕ್ಕಿಯ ಮೆರವಣಿಗೆ ನಿಮಿತ್ತವಾಗಿ ಬಂದಂಥ ಭಕ್ತಾದಿಗಳಿಗೆ ಏನದ ಅನ್ನದ ಮಹಾದೋತ್ಸವದ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸುತ್ತಮುತ್ತಲಿನಾಗಿರ್ಬೋದು ನೆರೆಯ ಮತ್ತು ಮಹಾರಾಷ್ಟ್ರ ಆಂಧ್ರ ರಾಜ್ಯದಿಂದ ಬಂದಂಥ ಎಲ್ಲ ಭಕ್ತರು ಕೂಡ ಅನ್ನವನ್ನು ಇವತ್ತು ಸೂರ್ಯವಂಶರ ನೇತೃತ್ವದಲ್ಲಿ ದಾಸೋಹದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹಾಗಾಗಿ ಸಮಸ್ತ ಭಕ್ತಾದಿಗಳಿಗೆ ಈ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಪರವಾಗಿ ಮತ್ತು ಎಲ್ಲ ಸಮಸ್ತ ಸೂರ್ಯವಂಶರ ಬಳಗದ ವತಿಯಿಂದ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿನ ಇವತ್ತು ಏನದ ಈ ಬಂದಂಥ ಭಕ್ತಾದಿಗಳಿಗೆ ಮತ್ತು ನಮ್ಮ ಎಲ್ಲ ಬೀದಿ ವ್ಯಾಪಾರಿಗಳ ಸಂಘದ ಸಮಸ್ತ ಕಾರ್ಯಕರ್ತ ಬಂಧುಗಳಿಗೆ ಸಮಸ್ತ ನಾಡಿನ ಜನತೆಗೆ ಎಲ್ಲ ಭಕ್ತ ಸಮೂಹಕ್ಕೆ ಶ್ರೀ ದತ್ತಾತ್ರೇಯ ದೇವರೇನದ ಸುಖ ಸಂಪತ್ತು ಆರೋಗ್ಯ ಐಶ್ವರ್ಯ ಕೊಟ್ಟು ಆ ಭಕ್ತಾದಿಗಳ ಮೇಲೆ ಆಶೀರ್ವಾದ ಮಾಡಲಿ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ಇದೇ ರೀತಿ ನಮ್ಮ ಜಗನ್ನಾಥ ಸೂರ್ಯವಂಶರು ಕೂಡ ಪ್ರತಿ ವರ್ಷ ಕೂಡ ಏನು ಇವತ್ತು ಅನ್ನದೊಂದು ಮಹಾದೋಸದ ಕಾರ್ಯಕ್ರಮನ ಭಕ್ತಾದಿಗಳಲ್ಲಿ ದಾಸೋಹದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಲಕ್ಷಾಂತರ ಭಕ್ತಾದಿಗಳಿಗೇನದ ಅನ್ನದ ಒಂದು ವ್ಯವಸ್ಥೆ ದಾಸೋಹದ ವ್ಯವಸ್ಥೆ ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಿದ್ದೀವಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ಆದ ಆಮಚೆ ತೋರ್ಲೆ ಬಂದು ಗುಲ್ಬರ್ಗಾಚೆ ಜಗನ್ನಾಥನ ಸುರವಂಶಿ ಯಾನೆ ಗಾಣಗಾಪುರ ಇದೆ ದತ್ತ ಜಯಂತಿ ನಿಮಿತ್ತ ಪಾಲ್ಕಿ ಸೋಳೆ ನಿಮಿತ್ತ ಇತ ಅಸಂಖ್ಯ ಭಾವಿಕನ್ನ ಸ್ನೇಹ ಭೋಜನದ ಕಾರ್ಯಕ್ರಮ ತಾನೆ ಠೇವಲೇಲೆ ಐತ. ದರ ವರ್ಷ ಖೂಪ ಮೋಠ್ಯಾ ಪ್ರಮಾಣದ ತಂಥ ಕಾರ್ಯಕ್ರಮ ಅಸ್ತ ನಿಸ್ವಾರ್ಥ ಅಸ್ತ ತಂಥ ಜೆ ಸಹಕಾರ ಆಯ್ತು ತೆ ಗುಲ್ಬರ್ಗಾವರು ನೀವು ಇತ ತಿನ್ನಿ ಲೋಕಾಂತ ದೇಖಭಾಲ್ ಕರ್ತಾತ್ ಆಣಿ ಪ್ರತ್ಯೇಕಲ ಜೀವನಾಚಿ ವ್ಯವಸ್ಥೆ ಕರ್ತಾತ್ ಅಸಾ ಮೀ ಆಜಪರ್ಯಂತ ಕುಠೆ ಬಗಿತ್ಲೊ ನಾಯಿ ಅಶಾ ಪದ್ಧತಿನ ಆಮಚೆ ಜಗನ್ನಾಥನ ಸುರೋಶಿ ಆಣಿ ಆಮ ತಂಥ ಸಹಕಾರಿ ಅಮೃತ್ ಪಾಟೀಲ್ ಆಣಿ ಇತರ ಸಹಕಾರಿ
चांगल्या प्रकारे इथं जे भोजनाची व्यवस्था केलेली आहे त्याबद्दल मी त्यांचा आभारी मानतो आणि इथं मला त्यांनी बोलवून माझा सन्मान केलं त्याबद्दल त्यांचं आणि त्यांचं कार्यकर्त्यांचा सगळ्यांचा धन्यवाद करतो. एवढं बोलून दोन शब्द संपवतो. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದನ್ನು ಖಂಡಿಸಿ ಹಾಗೂ ಘೋಷಣೆ ಕೂಗಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾದ ವತಿಯಿಂದ ಇಂದು ಕಲಬುರಗಿ ನಗರದ ಅನ್ನಪೂರ್ಣ ಕ್ರಾಸ್ನಿಂದ ಕಾಂಗ್ರೆಸ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸುವ ಮೂಲಕ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲಾಯಿತು. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದನ್ನು ಖಂಡಿಸಿ ಹಾಗೂ ಘೋಷಣೆ ಕೂಗಿದ ದೇಶದ್ರೋಹಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ವತಿಯಿಂದ ಇಂದು ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಮುತ್ತಿಗೆ ಹಾಕಲಾಯಿತು. ಕಲಬುರಗಿ ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಹಾಗೂ ಕಲಬುರಗಿ ನಗರ ಜಿಲ್ಲಾ ಯುವ ಮೋರ್ಚಾ ಆಯೋಜನೆ ಮಾಡಿದ್ದ ಪ್ರತಿಭಟನೆಯಲ್ಲಿ ಗ್ರಾಮಾಂತರ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾದ ಪ್ರವೀಣ್ ತೇಗನೂರ್, ನಗರ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾದ ಶ್ರೀನಿವಾಸ್ ದೇಸಾಯಿ, ರಾಜ್ಯ ಒಬಿಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಅವಣ್ಣ ಮ್ಯಾಕೇರಿ, ಮಹದೇವ್ ಬೆಳಮಗಿ, ಉಮೇಶ್ ಪಾಟೀಲ್, ವೀರೇಂದ್ರ ಪಾಟೀಲ್ ರಾಯ್ಕೋಡ್, ದಿಗಂಬರ್ ಮಾಗಣಗೇರಿ, ಮಹೇಶ್ ಚೌಹಾಣ್, ಶ್ರೀಧರ್ ಚೌಹಾಣ್, ಮಲ್ಲಿಕಾರ್ಜುನ್ ಗೋಳೇದ್, ಮದನ್ ಯಾಗಾಪುರ್, ಶಿವಯೋಗಿ ನಾಗನಹಳ್ಳಿ, ಮಹೇಶ್ ರೆಡ್ಡಿ, ಸುಂದರ್ ಕುಲಕರ್ಣಿ, ಶರಣು ಸಜ್ಜನ್, ವರದಾಶಂಕರ್ ಶೆಟ್ಟಿ, ಶಿವಲಿಂಗ ಪಾಟೀಲ್, ರಾಜು ದೇವದುರ್ಗ, ಬಸವರಾಜ್ ಬಿರಾಳ್, ರವಿ ಹಾಗರ್ಗಿ ಸೇರಿದಂತೆ ಇತರೆ ಪದಾಧಿಕಾರಿಗಳು ಹಾಗೂ ಪ್ರಮುಖರು ಪಾಲ್ಗೊಂಡಿದ್ದರು. ನಿನ್ನೆ ನಡೆದಿರುವಂತ ರಾಜ್ಯಸಭಾ ಚುನಾವಣೆಯಲ್ಲಿ ಗೆದ್ದಂಥ ನಾಶಿ ಹುಸೇನ್ ಅವರ ವಿಜಯೋತ್ಸವ ಆಚರಣೆ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕೆಲವು ರಾಷ್ಟ್ರ ವಿರೋಧಿ ಪ್ರಚೋದಿತ ಶಕ್ತಿಗಳು ಒಂದು ಮುಂದಿನ ದಿನಗಳಲ್ಲಿ ತಮಗೆ ಹೀನಾಯವಾದಂಥ ಸೋಲು ಕಟ್ಟಿಟ್ಟ ಬುತ್ತಿ ಎನ್ನುವಂತಹ ಒಂದು ಉದ್ವೇಗಕ್ಕೆ ಒಳಗಾಗಿ ಈ ದೇಶದಲ್ಲಿ ಅಶಾಂತಿಯನ್ನು ಮೂಡಿಸಬೇಕು, ಈ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡಬೇಕು, ಅದಕ್ಕೆ ಪ್ರಚೋದನೆಯನ್ನು ನೀಡಬೇಕೆನ್ನುವಂತಹ ಒಂದು ಕಾಂಗ್ರೆಸ್ ಕುತಂತ್ರದಿಂದ ನಿನ್ನೆ ಕೆಲವೊಬ್ಬರು ದೇಶದ್ರೋಹಿಗಳು ಆ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತಹ ದೇಶದ್ರೋಹ ಹೇಳಿಕೆಯನ್ನು ನೀಡುತ್ತಿರುವುದು ಭಾರತೀಯ ಜನತಾ ಪಕ್ಷ ಕಲಬುರಗಿ ಜಿಲ್ಲೆಯಿಂದ ಬಲವಾಗಿ ಖಂಡಿಸುತ್ತದೆ ಬಂಧುಗಳೇ. ಯಾಕಂದ್ರೆ ಕಳೆದ ಒಂದು 70 ವರ್ಷ ಇತಿಹಾಸದಲ್ಲಿ ಈ ದೇಶದ ಸುರಕ್ಷತೆ ಮತ್ತು ಈ ದೇಶದ ರಕ್ಷಣೆ ವಿಷಯದಲ್ಲಿ ಪ್ರತಿಯೊಂದು ಹಂತದಲ್ಲಿ ಎಡೆಯುತ್ತಿರುವಂತಹ ಈ ಒಂದು ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷ ಇವತ್ತು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಇಡೀ ವಿಶ್ವಕ್ಕೆ ಇವತ್ತು ಶಾಂತಿಯನ್ನು ಕೊಡುವುದರ ಮುಖಾಂತರ ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡುವ ಮೂಲಕ ಇವತ್ತು ನಾವು ನಿಮ್ಮ ಜೊತೆ ಇದ್ದೇವೆ ಎನ್ನುವಂತಹ ಸಂದೇಶವನ್ನು ಕೊಟ್ಟಂತಹ ಇತಿಹಾಸ ಇದೆ. ಇಂತಹ ಸಂದರ್ಭದಲ್ಲಿ ಈ ದೇಶದಲ್ಲಿ ಅಶಾಂತಿಯನ್ನು ಮೂಡಿಸಬೇಕು, ಈ ಮುಂಬರುವ ಚುನಾವಣೆಗಳಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡಬೇಕು, ಅದಕ್ಕೆ ಪ್ರಚೋದನೆಯನ್ನು ನೀಡಬೇಕೆನ್ನುವಂತಹ ಒಂದು ಈ ಕಾಂಗ್ರೆಸ್ ಕುತಂತ್ರ ನೀತಿಯನ್ನು ಇವತ್ತಿನ ದಿವಸ ಜಗಜ್ಜಾಹಿರಾಗಿದೆ ಬಂಧುಗಳೇ. ಆದ್ದರಿಂದ ಇವತ್ತು ನಾವೆಲ್ಲರೂ ಭಾರತೀಯ ಜನತಾ ಪಕ್ಷದ ಸ್ವಾಭಿಮಾನ ದೇಶಾಭಿಮಾನಿಗಳು ಇವತ್ತಿನ ದಿವಸ ಈ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕು ಮತ್ತು ಯಾವ ರೀತಿಯಾಗಿ ದೇಶದ್ರೋಹ ಹೇಳಿಕೆಯನ್ನು ಕೊಟ್ಟಂತವರಿಗೆ ಕೂಡಲೇ ಇವತ್ತಿನ ದಿವಸ ಗಡಿಪಾರು ಮಾಡಿ ಪಾಕಿಸ್ತಾನಕ್ಕೆ ಕಳಿಸಬೇಕೆನ್ನುವಂತಹ ಒಂದು ನಿಯುಕ್ತವಾದಂತಹ ಕ್ರಮವನ್ನು ತೆಗೆದುಕೊಳ್ಬೇಕೆನ್ನುವಂತಹ ಉದ್ದೇಶದಿಂದ ಇವತ್ತು ಯುವ ಮೋರ್ಚಾ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಕಚೇರಿ ಇದ್ರೆ ಇವತ್ತು ಧರಣಿ ಸತ್ಯಾಗ್ರಹ ನಡೆಸ್ತಾ ಇದೀವಿ ಬಂಧುಗಳೇ. March 2 and 3 ದೃಶ್ಯ ಬೆಳಕು ಸಾಂಸ್ಕೃತಿಕ ಸಂಸ್ಥೆಯ ವತಿಯಿಂದ 10ನೇ ವರ್ಷದ ವಾರ್ಷಿಕ ದೃಶ್ಯಕಲಾ ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ಡಾಕ್ಟರ್ ಪರಶುರಾಮ್ ಪಿ ಅವರು ತಿಳಿಸಿದ್ದಾರೆ. ದೃಶ್ಯ ಬೆಳಕು ಸಾಂಸ್ಕೃತಿಕ ಸಂಸ್ಥೆ ಕಲಬುರಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಹಯೋಗದೊಂದಿಗೆ 10ನೇ ವಾರ್ಷಿಕ ಕಲಾ ಪ್ರದರ್ಶನ ಹಾಗೂ ಚಿತ್ರಶಿಲ್ಪಕಲಾ ಮತ್ತು ಛಾಯಾಚಿತ್ರ ಪ್ರದರ್ಶನ, ಕಲಾ ಶಿಬಿರ, ಭಾವಚಿತ್ರ ಪ್ರಾತ್ಯಕ್ಷಿಕೆ, ದೃಶ್ಯ ಬೆಳಕು ಪ್ರಶಸ್ತಿ ಪ್ರದಾನ ಸಮಾರಂಭವು March 2 and 3 ಕಲಾ ಗ್ಯಾಲರಿ ರಂಗಾಯಣ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಸುವರ್ಣ ಸಾಂಸ್ಕೃತಿಕ ಸಮುಚ್ಚಯ ಸೇಡಂ ಶಹಾಬಾದ್ ರಸ್ತೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ದೃಶ್ಯ ಬೆಳಕು ಸಾಂಸ್ಕೃತಿಕ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಪರಶುರಾಮ್ ಪಿ ಅವರು ತಿಳಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಕಲಾವಿದರಾದ ಸುರೇಶ್ ಎಂ ಅವರು ಉಪಸ್ಥಿತರಿದ್ದರು. ದೃಶ್ಯ ಬೆಳಕು ಸಾಂಸ್ಕೃತಿಕ ಸಂಸ್ಥೆಯು ಕಳೆದ 10 ವರ್ಷಗಳಿಂದ ಕಲಬುರಗಿ ಮತ್ತು ರಾಜ್ಯದಲ್ಲಿ
ದೃಶ್ಯಕಲೆ, ನಾಟಕ, ವಿಚಾರ ಸಂಕಿರಣ, ಶಿಲ್ಪಕಲೆ, ಛಾಯಾಚಿತ್ರ, ಹೀಗೆ ಒಟ್ಟಾರೆ ಸಾಹಿತ್ಯ, ಕಲೆ ಮತ್ತು ಸಂಸ್ಕೃತಿಗಳ ಕುರಿತು ಸುಮಾರು 50 ಹೆಚ್ಚು ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ. ತಾವೆಲ್ಲರೂ ಗಮನಿಸಿರ್ಬೋದು, ಪ್ರತಿ ವರ್ಷ ಏರ್ಪಡಿಸುವ ಚಿತ್ರಸಂತೆ ಆಗಿರ್ಬೋದು, ವಿಚಾರ ಸಂಕಿರಣಗಳಾಗಿರ್ಬೋದು, ಆಮೇಲೆ ನಾಟಕಗಳಾಗಿರಬಹುದು, ಬೇರೆ ಬೇರೆ ಹೀಗೆ ದೃಶ್ಯಕಲೆಗೆ ಸಂಬಂಧಪಟ್ಟಂತೆ ಮತ್ತು ಸಾಹಿತ್ಯ ಮತ್ತು ನಾಟಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾ ಬಂದಿದೆ. ಆ ಕಾರ್ಯಕ್ರಮಗಳಲ್ಲಿ ಭಾಳ ಮುಖ್ಯವಾದ ನಮ್ಮ ಕಾರ್ಯಕ್ರಮ ಅಂದರೆ ವಾರ್ಷಿಕ ಕಲಾ ಪ್ರದರ್ಶನ. ಪ್ರತಿ ವರ್ಷ ನಮ್ಮ ಸಂಸ್ಥೆಯಿಂದ ವಾರ್ಷಿಕ ಕಲಾ ಪ್ರದರ್ಶನ ಏರ್ಪಡಿಸುತ್ತೇವೆ. ಈ ಕಲಾ ಪ್ರದರ್ಶನ ಏರ್ಪಡಿಸಬೇಕಾದ್ರೆ ನಾವು ಫಸ್ಟಿಗೆ ಕಲಾಕೃತಿಗಳನ್ನು ಆಹ್ವಾನ ಮಾಡುತ್ತೇವೆ. ಕಲಾಕೃತಿಗಳ ಛಾಯಾಚಿತ್ರಗಳನ್ನು ನಮಗೆ ಕಳಿಸುತ್ತಾರೆ. ಆ ಛಾಯಾಚಿತ್ರಗಳಲ್ಲಿ ನಾವು ಮತ್ತೆ ಆಯ್ಕೆ ಮಾಡಿ ಒರಿಜಿನಲ್ ಪೇಂಟಿಂಗ್ಸು ಮತ್ತು ಸ್ಕಲ್ಪ್ಚರ್ ಫೋಟೋಗ್ರಫಿ ತರಿಸ್ಕೋತೇವೆ. ಆ ಬಂದಂಥ ಕಲಾಕೃತಿಗಳಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಮತ್ತೆ ಅದನ್ನು ನಿರ್ಣಯ ಮಾಡಿ ಒಂದು ಜ್ಯೂರಿಗಳನ್ನು ಕರೆಸಿ ಅದರಲ್ಲಿ 6 ಕಲಾಕೃತಿಗಳನ್ನು ಪ್ರಶಸ್ತಿಗೆ ಆಯ್ಕೆ ಮಾಡುತ್ತೇವೆ ಮತ್ತು ಆ ಇನ್ನುಳಿದ ಕಲಾಕೃತಿಗಳನ್ನು ಪ್ರದರ್ಶನ ಮಾಡುತ್ತೇವೆ. ಹೀಗಾಗಿ ಇದೊಂದು ಭಾಳ ಪ್ರತಿ ವರ್ಷ ನಡೆಯುವ ಒಂದು ಅತ್ಯುತ್ತಮವಾದ ನಮ್ಮ ಸಂಸ್ಥೆಯ ಕಾರ್ಯಕ್ರಮ. ಇದು 10 ನಿರಂತರವಾಗಿ ನಡ್ಕೊಂಡು ಬಂದಿದೆ. ಇದು 10 ಇದೊಂದು ದಶಮಾನೋತ್ಸವ ಸಂಭ್ರಮದಲ್ಲಿ ನಮ್ಮ ಸಂಸ್ಥೆ ಇದೆ. ಈ ಸಾರಿ ನಾವು ವಿಶೇಷವಾಗಿ ಈ 2 ಕಾರ್ಯಕ್ರಮಗಳನ್ನು ಮಾಡ್ತಿದ್ದೆವು. ಪ್ರತಿ ವರ್ಷ 2 ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ಸಾರಿ ಮಾರ್ಚ್ 2 ಮತ್ತು 3 ನಗರದ ಕಲಬುರಗಿ ರಂಗಾಯಣದಲ್ಲಿರುವ ಆರ್ಟ್ ಗ್ಯಾಲರಿಯಲ್ಲಿ ಕಲಾ ಪ್ರದರ್ಶನ ಮತ್ತು ಕೆಳಗಡೆ ಇರುವ ಸಭಾಂಗಣದಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹತ್ತನೇ ವಾರ್ಷಿಕ ಕಲಾ ಪ್ರದರ್ಶನದ ಉದ್ಘಾಟನೆಗಾಗಿ ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯದ ಮುಖ್ಯ ಗ್ರಂಥಪಾಲಕರಾದಂಥ ಡಾಕ್ಟರ್ ಸುರೇಶ್ ಗಂಗೆ ಅವರು ಉದ್ಘಾಟನೆ ಮಾಡಲಿದ್ದಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಸಿದ್ದು ಎಸ್ ಪಾಟೀಲ್ ಕಡಗಂಜಿ ಮುಖ್ಯಸ್ಥರು, ಪಾಟೀಲ್ ಗ್ರೂಪ್ ಆಫ್ ಇಂಡಸ್ಟ್ರಿಗಳು ಆಗಮಿಸುತ್ತಿದ್ದಾರೆ. ಜೊತೆಗೆ ಕಲಾ ಪ್ರದರ್ಶನದ ನಿರ್ವಹಣೆ ನಾನು ಮಾಡುತ್ತಿದ್ದೇನೆ. ಅದ್ರ ಜೊತೆಗೆ ನಾವು ಪ್ರತಿ ವರ್ಷ ಏನು ಮಾಡ್ತೀವಿ ಅಂದರೆ ಕಲಾ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಕಲಾ ಶಿಬಿರ ಅಂದರೆ 2 ಕಲಾ ಶಿಬಿರ ಇರುತ್ತೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಕಲಾವಿದರು ಬಂದು ಕಲಾಕೃತಿಗಳನ್ನು ರಚನೆ ಮಾಡುತ್ತಾರೆ. ಆ ಕಲಾಕೃತಿ ರಚನೆ ಮಾಡ್ತಾರೆ. ಈ ಸಾರಿ ಈ ಕಲಾ ಶಿಬಿರದಲ್ಲಿ ಭಾಗವಹಿಸುವವರು ಅಮಿತ್ ಕಮ್ಮರ್, ಭಗತ್ಸೋನು ವಾಗೇಬಡಿ, ಶಫೀಕ್ ಮಾಸಾಳ್ಕರ್ ಅಫ್ಜಲ್ಪುರ್, ಟಿ ಎನ್ ಜಾಳೆಲ್ ಕೊಪ್ಪಳ, ಗುರುಲಿಂಗ್ ಅರ್ಲಿ ಕಲಬುರ್ಗಿ, ಸಂತೋಷ್ ಹಿರಾಮಠ್ ವಿಜಯಪುರ್, ಅಬ್ಜಿ ಎಸ್ ಕೆ ಕಲಬುರ್ಗಿ. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ನಿಮ್ಮ ನೆಚ್ಚಿನ ಸುದ್ದಿ ಸಮಯವನ್ನು ಡೆನ್ ಸೆಟ್ಟಾಪ್ ಬಾಕ್ಸ್ನ ಚಾನೆಲ್ ಸಂಖ್ಯೆ 746 ಪ್ರತಿದಿನ ರಾತ್ರಿ 9, ಮರುಪ್ರಸಾರ ರಾತ್ರಿ 10 ಮತ್ತು ಮರುದಿನ ಬೆಳಗ್ಗೆ 8 ಮತ್ತು 9 ವೀಕ್ಷಿಸಬಹುದು. ಇದು SS ಡಿಜಿಟಲ್ ಚಾನಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ.